श्री गुरुभ्यो नमः हरिः ओम। परम पूज्य पर्याय श्रीपादरु संकल्पिसिरुवंतह निरंतर ज्ञानयज्ञदल्लि नम्मनेल्लरन्नू कूड श्रीमद् भागवत प्रवचनदिंद अनुग्रहिसलु बंदिरुवंतह परम पूज्य अदमारु श्रीपादरिगे पर्याय श्री सोदेव आदिराज मठद परवागि साष्टांग प्रणाम पूर्वक स्वागतवन्न बयसुत्ता इद्देने। ई ज्ञानयज्ञक्के श्रोत्रुगळागि बंदंतह तमगू कूड श्रीमठद परवागि स्वागतवन्न बयसुत्ता श्रीपादंगळरल्लि प्रार्थने माडुत्तेने ತಮ್ಮ ಪ್ರವಚನದಿಂದ ನಮ್ಮನ್ನು ಅನುಗ್ರಹಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ. भक्त्या स्तुत्या विरक्त्या भजदमलजन औन्नत्यभूत्यर्पकाय क्षित्याम् अत्यल्पभृत्येष्वपि कुजनकृत औद्धत्यभूत्याजकाय कर्त्रे धर्त्रेत हर्त्रे हयमुखहरये अमुत्रपात्रे नमस्ते तस्मै कस्मैचित् अस्मन् मनसि धृतकथा विस्मृतौ स्मारकाय भवति यदनुभावात् एडमूकोऽपि वाग्मी जडमतिरपि जन्तुः जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च तपोविद्याविरक्त्यादिसद्गुणौघाकरानहम् वादिराज गुरुन् वंदे हयग्रीव पदाश्रयान् पूज्याय राघवेन्द्राय सत्य धर्म रताय च भजतां कल्पवृक्षाय नमतां कामधेनवे द्वादशापि च वर्षाणि मन्दोहं येन पाठितः तस्मै विद्यादिमान्याय नमस्ते शान्तरूपिणे श्री गुरुभ्यो नमः। जन्म आद्यस्य यतः अन्वयात् इतरतः च अर्थेषु अभिज्ञः स्वराट् तेने ब्रह्म हृदा य आदिकवये मुह्यन्ति यं सूरयः तेजोवारिमृदां यथा विनिमयः यत्र त्रिसर्गः मृषा धाम्ना स्वेन सदा निरस्तकुहकं सत्यं परं धीमहि श्री गुरुभ्यो नमः। वेदैः जीवान् बोधयित्वा तस्थाम् अजाम् जहि अंत वेदगळु भगवंतनन्नु प्रार्थिस्ता इद्दावे। सृष्टिं कृत्वा वेदैः जीवान् बोधयित्वा सृष्टि माडु जीवरुगळिगे उपदेश माडु यावुदु माध्यम वेदगळेंब माध्यमदिंद जीवरिगे उपदेश माडु अवरिगे आवरणवागिरतक्कंतह प्रकृतियन्नु अजाळन्नु जहि अंत इष्टु मातन्नु नावु नोडिद्देवु। इदक्के मूलभूतवाद वेद इदे। ನಾವೀಗ ವೇದವ್ಯಾಸದೇವರ ಭಾಗವತದ ಶ್ಲೋಕದ
ಶಬ್ದಗಳನ್ನು ನಾವು ನೋಡಿದ್ದು. ಈ ವೇದವ್ಯಾಸ ದೇವರು ಹೀಗೆ ತಾನೇನು ಶ್ಲೋಕ ಮಾಡಿದ್ದಾರೆ, ಇವರಿಗೆ ಮೂಲಭೂತವಾದ್ದು ವೇದ ಅಂದರೆ ಆ ವೇದವನ್ನು ನೋಡಿದರೆ ಮಾತ್ರ ವೇದವ್ಯಾಸ ದೇವರಿಗೆ ಶ್ಲೋಕ ಮಾಡಲಿಕ್ಕೆ ಬರುವುದು ಅಂತ ಅರ್ಥ ಅಲ್ಲ. ಅಂತೂ ನಾನು ಮಾಡಿದ ಶ್ಲೋಕಕ್ಕೆ ಒಂದು ಮೂಲಭೂತವಾದ ವೇದ ಇದು ಭಾಗವತ. ನಾನು ಮಾಡಿದ್ದು ಭಾಗವತದ ಶ್ಲೋಕಗಳನ್ನು ನಾನೇ ರಚನೆ ಮಾಡಿದ್ದು, ಶಬ್ದಗಳನ್ನೆಲ್ಲ ಜೋಡಿಸಿದ್ದು ನಾನೇ ವೇದವ್ಯಾಸ ದೇವರಂತಾರೆ. ಆದರೆ ಇದಕ್ಕೆ ಮೂಲಭೂತವಾದ ವೇದ ಉಂಟಲ್ಲ, ಆ ವೈದಿಕ ಶಬ್ದಗಳನ್ನು ನಾನು ಜೋಡಿಸಿದ್ದಲ್ಲ. ಅನಾದಿ ಕಾಲದಿಂದ ವೇದ ಉಂಟು, ಅದರಲ್ಲಿ ಏನು ಹೇಳಿದೆ ನಮಗೆ ಅರ್ಥ ಆಗೋಲ್ಲ, ಅದನ್ನು ನಾನು ನಮಗೆ ಅಂದರೆ ವೇದವ್ಯಾಸದೇವರು ತನ್ನನ್ನು ಸೇರಿಸಿ ಹೇಳ್ತಾ ಇದ್ದಾರೆ, ಯದ್ಯಪಿ ನಮಗೆ ಅಂತ ಅರ್ಥ. ವೇದವ್ಯಾಸದೇವರು ವೇದರು ಕೂತವರು ಹೇಳ್ತಾ ಇದ್ದಾರೆ, ನಿಮಗೆ ಅರ್ಥ ಆಗೋಲ್ಲ, ಅದಕ್ಕೋಸ್ಕರ ನಾನು ನನ್ನ ಶೈಲಿಯಲ್ಲಿ ನನ್ನ ಧಾಟಿಯಲ್ಲಿ ಶಬ್ದಗಳನ್ನು ಜೋಡಿಸಿ ಭಾಗವತ ಅಂತ ಮಾಡಿ ಶ್ರುತಿ ಗೀತೆ ಅಂತ ಹೆಸರು ಕೊಟ್ಟು ಸಮಾಜಕ್ಕೆ ಕೊಡ್ತಾ ಇದ್ದೇನೆ. ಹಾಗಾದರೆ ಮೂಲಭೂತವಾದ ವೇದ ಹೇಗುಂಟು? ಯಾರೂ ಮಾಡಿದ್ದಲ್ಲ. ಈಗ ವೇದವ್ಯಾಸದೇವರು ಭಾಗವತ ಮಾಡಿದ್ದಾರೆ, ಆವಾಗ ಯಾರಾದರೂ ಹೇಳಬಹುದು ಏನು ಅಂತ, ಪ್ರಾಯಶಃ ನ್ಯಾಯಾಧೀಶನಿಗೆ ದುಡ್ಡು ಕೊಟ್ಟಿದ್ದಾರೆ ಕಾಣುತ್ತೆ, ಆದ್ದರಿಂದ ಬಾ ಮಧ್ವರಿಗೆ ಬೇಕಾದಂತೆ ತೀರ್ಪು ಕೊಟ್ಟರು ಅಂತ ಯಾರಾದರೂ ಹೇಳಬಹುದು. ಯದ್ಯಪಿ ವೇದವ್ಯಾಸದೇವರು ನಿಷ್ಪಕ್ಷಪಾತದಿಂದ ಹೇಳಿದವರು, ಆದರೂ ಕೆಲವರಲ್ಲಿ ಇರುತ್ತೆ ಪ್ರಾಯಶಃ ಮಧ್ವರೇ ಹೋಗಿ ಏನೋ ವೇದವ್ಯಾಸದೇವರ ಹತ್ರ ಮೊದಲೇ ಹೋಗಿ ನ್ಯಾಯ ಬರೀಬೇಕು ಅಂತಾದರೆ ಮೊದಲೇ ಹೋಗಿ ಏನೋ ಅವರಿಗೆ ಸ್ವಲ್ಪ ಆಮಿಷ ಕೊಟ್ಟಿಸಿ ತನಗೆ ಬೇಕಾದಂತೆ ವೇದವ್ಯಾಸದೇವರಿಂದ ಬರೆಸಿಕೊಂಡಿದ್ದ. ಅದಕ್ಕೆ ವೇದವ್ಯಾಸದೇವರಂದರು, ಸರಿ ಭಾಗವತ ನಾನು ಮಾಡಿದ ಭಾಗವತದ ಮೇಲೆ ನಿನಗೆ ಆ ಸಂಶಯ ಬರುತ್ತಲ್ಲ, ಸರಿ ನನಗೊಂದು ಮೂಲಭೂತವಾದ ವೇದ ಉಂಟು, ಅದನ್ನು ನಾನು ಮಾಡಿದ್ದಲ್ಲ, ಅದು ಅನಾದಿ ಕಾಲದಿಂದ ಉಂಟು. ಅಲ್ಲಿ ಏನು ಹೇಳಿದೆ ಅಂತ ಮೊದಲು ನೋಡು, ಆಮೇಲೆ ಅದಕ್ಕೆ ಸರಿಯಾಗಿ ನನ್ನ ಶ್ಲೋಕ ಹೇಗುಂಟು ಅಂತ ನೋಡು, ಅದಕ್ಕೆ ಸರಿಯಾಗಿ ನೀನು ತಿಳ್ಕೊಳ್ತಾ ಬಾ. ಏನುಂಟು ಮೂಲಭೂತವಾದ ವೇದದಲ್ಲಿ ಏನುಂಟು? ಜಯ ಜಯ ಆರಂಭ ಆಗೋದು ಹಾಗೇನೆ. ಆ ಶಬ್ದ ಕೇಳುವಾಗಲೇನು ಮನಸ್ಸಿಗೊಂದು ನೆಮ್ಮದಿ ಅಂತ ಆಗುತ್ತಲ್ಲ, ಜಯ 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 ಅಂತ ಈ ಶಬ್ದಗಳನ್ನು ಉಲ್ಲೇಖ ಮಾಡುವಾಗಲೇ ಏನೋ ಒಂದು ರೀತಿಯ ನೆಮ್ಮದಿ. ಆದ್ದರಿಂದ ಶ್ರುತಿ ಆರಂಭದಲ್ಲೇ ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವ ಸಲುವಾಗಿ ಜಯ ಜಯ ಹನ ಹನ, ಇದು ವೇದದ್ದೇ ಶಬ್ದಗಳು, ಜಯ ಜಯ ಹನ ಹನ. ನೀವಿನ್ನು ಕೇಳಬಹುದು, ಸ್ವಾಮಿ ವೇದಗಳನ್ನು ಹೀಗೆಲ್ಲ ಧ್ವನಿವರ್ಧಕದ ಮೂಲಕ ಹೇಳಬಹುದು, ಎಲ್ರಿಗೂ ವೇದ ಕೇಳಿಸ್ಬೋದು ಅಂತಂದರೆ ಅದೊಂದು ಹೇಳುವ ಕ್ರಮ ಉಂಟು, ಆ ಕ್ರಮದಲ್ಲಿ ಹೇಳಬಾರ್ದಷ್ಟೇ. ಓ ಹಾಗಾದ್ರೆ ಇನ್ನೊಂದು ಕ್ರಮ ಉಂಟಾ? ಉಂಟು. ಏನದು? ಅದು ಹೇಳಬಾರ್ದು. ಇಲ್ಲರೆ ಕೆಲವರು ಕೇಳೋದಿಲ್ಲೋ ಏನು ಅಂತ, ಸ್ವಾಮಿ ಏನು ನಾವು ಓಂಕಾರ ಉಚ್ಚಾರ ಮಾಡಬಾರ್ದ? ಕೆಲವರು ಕೇಳೋದು, ನಾವು ಓಂಕಾರ ಉಚ್ಚಾರ ಮಾಡಬಾರ್ದ? ನಾನಂದೆ ಮಾಡಬಾರ್ದು. ಅಲ್ಲ ನಾನು ಹೇಳಿದೆ ಅಲ್ವ ಅಂದರೆ ಮತ್ತೆ ನಾನು ಕೇಳೋದು ಯಾಕೆ? ಹೇಳಿ ಆಯಿತು, ಮತ್ತೆ ಒಬ್ಬನು ಕೇಳೋದು ಯಾಕೆ ನನ್ನ? ಹಾಗಾದ್ರೆ ಏನು ಸ್ವಾಮಿ ಇದರ ಅರ್ಥ? ಓಂಕಾರ ಉಚ್ಚಾರ ಮಾಡಬಾರ್ದು ಅಂತ ನಾನು ಕೇಳಿದೆ, ನೀವು ಕೂಡದು ಅಂತಂದ್ರೆ ಹೌದಾ? ಅದೊಂದು ಉಚ್ಚಾರ ಮಾಡಲಿಕ್ಕೆ ಅದೊಂದು ಕ್ರಮ ಉಂಟು, ಆ ಕ್ರಮದಲ್ಲಿ ಹೇಳಬಾರದು ಅಂತ ಅರ್ಥ. ಅದೇ ಧಾಟಿ, ಅದೇ ರೀತಿಯಲ್ಲಿ ವೇದ ಹೇಳಲಿಕ್ಕೊಂದು ಕ್ರಮ ಉಂಟು, ಕೆಲವು ಸ್ವರಗಳುಂಟು, ಕೆಲವು ಧ್ವನಿಗಳುಂಟು, ಆ ಧ್ವನಿ ಪುರಸ್ಸರವಾಗಿ ಹೀಗೆ ಧ್ವನಿವರ್ಧಕದಲ್ಲಿ ಹೇಳಬಾರದು, ಮತ್ತೆ ಆ ಧ್ವನಿಯನ್ನು ಬಿಟ್ಟು ಶಬ್ದಗಳನ್ನು ಮಾತ್ರ ಯಾವುದರಲ್ಲಿ ಹೇಳಬೇಕು? ಶಬ್ದವರ್ಧಕದಲ್ಲಿ ಹೇಳಬೇಕು. ಯಾಕೆ ಇಲ್ಲಿ ಧ್ವನಿ ಇಲ್ಲ, ಆ ಧ್ವನಿ ಇದ್ರೆ ಧ್ವನಿವರ್ಧಕದಲ್ಲಿ, ಶಬ್ದ ಮಾತ್ರ ಹೇಳೋದಾದ್ರೆ ಶಬ್ದವರ್ಧಕದಲ್ಲಿ. ಇದಕ್ಕೇನು ಹೆಸರು? ಇದಕ್ಕೆ ಧ್ವನಿವರ್ಧಕ ಅಂತ ಹೆಸರಲ್ಲ, ಮತ್ತೇನು ಹೆಸರು? ಶಬ್ದವರ್ಧಕ ಅಂತ ಹೆಸರು. ನನ್ನ ಬಾಯಿಂದ ಏನು ಶಬ್ದ ಬರುತ್ತೆ ಆ ಶಬ್ದವನ್ನು ದೊಡ್ಡದು ಮಾಡಿ ಕೊಡುತ್ತೆ, ಮತ್ತೆ ಆ ಶಬ್ದದೊಟ್ಟಿಗೆ ಧ್ವನಿ ಉಂಟಲ್ಲ ಆ ಧ್ವನಿ ಇಲ್ಲಿ ಹೇಳಲೇ ಇಲ್ಲ, ಆದ್ರಿಂದ ಧ್ವನಿವರ್ಧಕ ಅಲ್ಲ. ಹಾಗಾದ್ರೆ ಏನು ಆ ವೇದದಲ್ಲಿ ಏನು ಶಬ್ದಗಳುಂಟು? ಜಯ ಜಯ ಹನ ಹನ ಅರ್ಥ ಆಗುತ್ತೆ, ನಾನು ಹೇಳಿಕೊಂಡು ಹೋಗ್ತೇನೆ. ಜಯ ಜಯ ಹನ ಹನ ಯಾರನ್ನು? ಪ್ರಕೃತಿಂ. ಜಯ ಜಯ ಹನ ಹನ ಪ್ರಕೃತಿಂ, ಇಷ್ಟೇನಲ್ಲ. ಮುಂದೆ ದ್ರಾವಯ ದ್ರಾವಯ ನೋಡಿ, ವೇದವ್ಯಾಸದೇವರು ಏನು ಹೇಳಿದ್ದಾರೋ, ಮಧುರದಕ್ಕೆ ಏನು ಅರ್ಥ ಬರೆದಿದ್ದಾರೋ, ಅದಕ್ಕೆ ಬೇಕಾಗಿರತಕ್ಕಂಥ ಶಬ್ದಗಳು ವೇದದಲ್ಲಿ ಎಷ್ಟು ಸ್ಪಷ್ಟವಾಗಿ ಉಂಟು ನೋಡಿ. ಹನ ಹನ ಅಲ್ವೋ, ಕೊಲ್ಲು ಕೊಲ್ಲು, ಮತ್ತೊಂದು ಏನು? ಹನ ಹನ ಅಂತ ಆದ್ಮೇಲೆ ಯಾರನ್ನು ಅಂತ ಬಂತು, ಪ್ರಕೃತಿ ಅಂತ ಬಂತು ಅಲ್ವೋ. ನಂತರದಲ್ಲಿ ಏನು ಮಗು ಹೇಳಿದ್ರು ಹೇಳ್ತಾರೆ ಗೊತ್ತಾ? ದ್ರಾವಯ ದ್ರಾವಯ, ಓಡಿಸು ಓಡಿಸು. ನಾವು ಮೊನ್ನೆಯಿಂದ ನಾವೀಗ ಜೊತೆಗೇನೆ ಬಂದರೆ ಚೆನ್ನಾಗಿ ಅರ್ಥ ಆಯ್ತಲ್ಲ. ಏನು ಹನ ಹನ ಅಂತಾರೆ, ಓಡಿಸು ಓಡಿಸು ಅಂತಾರೆ ಅಲ್ಲ, ಕೊಂದ ಮೇಲೆ ಯಾರನ್ನು ಓಡಿಸುವುದು ಅಂತ ಯಾರೋ ಕೇಳಿದ್ರು. ಕೊಂದ ಮೇಲೆ ಓಡಿಸುವುದು ಯಾರನ್ನು? ಓಡಿಸಿದ್ರೆ ಕೊಲ್ಲುವುದು ಹೇಗೆ? ಎರಡು ಪ್ರಶ್ನೆ ಬರ್ತದ ಇಲ್ಲೋ. ಅದಕ್ಕೆ ಯಾರೋ ಹೇಳಿದರು, ನಾನು ಕೇಳಿದೆ ಅವರ ಹತ್ರ, ಅಲ್ಲ ಮೊದಲು ಕೊಂದ್ರೆ ಮತ್ತೆ ಓಡಿಸುವುದು ಹೇಗೆ ಅಂತ ಕೇಳಿದೆ. ಅಲ್ಲಿ ಕ್ರಮ ಹೇಗುಂಟು? ಹನ ಹನ
ಕೊಲ್ಲು ಕೊಲ್ಲು ಪ್ರಕೃತಿಯನ್ನು, ಆಮೇಲೆ ದ್ರಾವಯ ದ್ರಾವಯ ಓಡಿಸು ಓಡಿಸು. ನನ್ನ ಹತ್ರ ಯಾರು ಹೇಳಿದ್ರು, ನಾನು ಕೇಳಿದೆ, ಅಲ್ಲ ಕೊಂದ ಮೇಲೆ ಓಡಿಸುವುದು ಯಾರನ್ನು? ಕೊಂದವನಿಂದ ಅವ ಓಡಿಯೇ ಓಡ್ತಾನೆ, ಅವನು ಓಡಿಸುವ ಪ್ರಸಂಗ ಬೇಡ. ಹಾಗಾದ್ರೆ ಏನರ್ಥ? ಹನಹನ ಪ್ರಕೃತಿಂ ಹನಹನ ಪ್ರಕೃತಿಂ ದ್ರಾವಯ, ಅರ್ಥ ಆಯ್ತಲ್ಲ. ಈಗ ಒಂದು ಪ್ರಕೃತಿಯನ್ನು ಹನ, ಇನ್ನೊಂದು ಪ್ರಕೃತಿಯನ್ನು ದ್ರಾವಯ. ಆದ್ದರಿಂದ ಆ ಎರಡು ಸ್ಪಷ್ಟವಾದ ಶಬ್ದಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹನಹನ ಪ್ರಕೃತಿಂ ದ್ರಾವಯ ದ್ರಾವಯ, ಆಮೇಲೆ ಪುನಃ ಭಿಂದಿ ಭಿಂದಿ. ಎಂಥ ಶಬ್ದಗಳು ಗೊತ್ತೋ ವೇದದಲ್ಲಿ ಬರ್ತದೆ. ವೇದಗಳು ನಮ್ಮ ಬಗ್ಗೆ ಎಷ್ಟು ತೀಕ್ಷ್ಣವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾವೆ ಗೊತ್ತಾ? ಒಂದು ಸಾತ್ವಿಕ ಜೀವರಾಶಿಯ ಬಗ್ಗೆ ವೇದಗಳಿಗೆ ಇರುವಷ್ಟು ಕಳಕಳಿ ಪ್ರಾಯಶಃ ನಮಗೆ ನಮ್ಮಲ್ಲಿ ಉಂಟೋ ಇಲ್ವೋ ಗೊತ್ತಿಲ್ಲ. ಅಷ್ಟು ನಮ್ಮ ಬಗ್ಗೆ ಕಳಕಳಿ, ಸಾತ್ವಿಕ ಜೀವರಾಶಿಗಳ ಬಗ್ಗೆ ವೇದ ಕಳಕಳಿ ತಗೊಂಡಿದೆ. ಏನಂತ ಎಂಥ ಶಬ್ದ ಪ್ರಯೋಗ ಮಾಡ್ತಾವೆ? ಭಿಂದಿ ಭಿಂದಿ, ಹನ ಹನ, ದ್ರಾವಯ ದ್ರಾವಯ, ಇದೆಲ್ಲ ಭಾರಿ ತೀಕ್ಷ್ಣವಾದ ಶಬ್ದಗಳಲ್ವೋ. ಎಷ್ಟೇ ತೀಕ್ಷ್ಣ ಆದರೂ ಕೂಡ ಹೇಳಲಿಕ್ಕೆ ಮುಜುಗರ ಇಲ್ಲದೆ ವೇದ ಸ್ಪಷ್ಟವಾಗಿ ಹೇಳ್ತಾ ಉಂಟು, ದ್ರಾವಯ ದ್ರಾವಯ ಓಡಿಸು, ನಿಲ್ಲಿಸ್ ಇರಗೊಡಬೇಡ, ರಾಜಸ ಪ್ರಕೃತಿಯನ್ನು ಓಡಿಸು, ತಾಮಸ ಪ್ರಕೃತಿಯನ್ನು ಬದುಕಲಿಕ್ಕೆ ಬಿಡಬೇಡ. ಯಾಕೆಂದರೆ ರಾಜಸರು ಅನ್ನು ಓಡಿಸಿದರೆ ಅವರು ಹೋಗಿ ಬಿಡುತ್ತಾರೆ, ಮತ್ತೆ ಪುನಃ ತಿರುಗಿ ಬರೋಲ್ಲ. ತಾಮಸರು ಹಾಗಲ್ಲ, ಓಡಿಸಿದ್ರು ಪುನಃ ಬರ್ತಾರೆ, ಬರಬೇಡ ಅಂತಂದ್ರೂ ಬರ್ತಾರೆ. ಅದಕ್ಕೋಸ್ಕರ ಏನು ಮಾಡಿದ್ದು? ಹನ ಹನ ಪ್ರಕೃತಿ ದ್ರಾವಯ ದ್ರಾವಯ, ಮತ್ತೆ ಭಿಂದಿ ಭಿಂದಿ. ಪುನಃ ಏನು ಭಿಂದಿ ಭಿಂದಿ ಅಂತಂದ್ರೆ ಒಡಿ ಅಂತ ಅರ್ಥ. ಎಂತ ಎಷ್ಟೆಷ್ಟು ರೀತಿಯಲ್ಲಿ ಬೈಲಿಕ್ಕಾಗುತ್ತೆ ಅಂತ ಗೊತ್ತಾಯ್ತಾ? ನಮಗೆ ಬೈಲಿಕ್ಕೇ ಗೊತ್ತಿಲ್ಲ, ವೇದ ಕಲಿಸಿಕೊಡುತ್ತೆ. ಈ ರೀತಿಯಲ್ಲಿ ಇಷ್ಟು ಕ್ರಮದಲ್ಲಿ ಬೈಲಿಕ್ಕಾಗ, ಸಂಸ್ಕೃತದಲ್ಲಿ ಬೈಲಿಕ್ಕೆ ಶುರು ಮಾಡಿ ಅರ್ಥನೇ ಆಗೋಲ್ಲ. ನಮಗೂ ಖುಷಿಯಾಗುತ್ತೆ, ನಾನು ಬೈಯುವುದು ಬೈದು ಬಿಟ್ಟೆ ಅಂತ ಖುಷಿಯಾಗುತ್ತೆ ನಮಗೆ, ಅವ್ರಿಗೆ ಅರ್ಥನೂ ಆಗೋಲ್ಲ. ಭಿಂದಿ ಭಿಂದಿ ಅಂತಂದರೆ ನಾನು ಹೀಗೆ ಇಷ್ಟೇ ಹೇಳಿಬಿಟ್ರೆ ನೀವಂತೀರಿ, ಓಹ್ ಸ್ವಾಮಿಗಳು ಗೆ ಅಂತ ಬಿಟ್ಟು ಬಿಟ್ಟರು ಕಾಣುತ್ತೆ ಅಂತ. ಏನು ಬಿಂದಿಗೆ ಬಿಂದಿಗೆ ಅಂತ? ಇಲ್ಲ, ಗೆ ಹಾಕತಕ್ಕಂಥ ಪ್ರಸಂಗ ಬೇಡ. ಭಿಂದಿ ಬಿಂದಿ ಬಿಂದಿ ಅಂತಂದರೆ ಒಡಿ ಅಂತ ಅರ್ಥ. ಯಾರದನ್ನು ಒಡಿ? ದುಃಖಂ ಭಿಂದಿ ಬಿಂದಿ, ದುಃಖವನ್ನು ಒಡಿ. ಮತ್ತೆ ಯಾವುದನ್ನು ಬಿಂದಿ? ತಮಃ ಬಿಂದಿ. ತಮ ಅಂದರೆ ಒಳಗಿರತಕ್ಕಂಥ ಅಜ್ಞಾನ, ಅದೊಂದು ಪ್ರತ್ಯೇಕ ಉಂಟು. ಅದನ್ನು ಬಿಂದಿ ಬಿಂದಿ, ಸಾತ್ವಿಕ ಜೀವರಾಶಿಗಳ ಒಳಗೆ ಅಜ್ಞಾನ ಇದೆ, ಅದನ್ನು ಬಿಂದಿ ಬಿಂದಿ. ಮತ್ತೆ ದುಃಖಂ ಬಿಂದಿ ಬಿಂದಿ, ಇನ್ನು ಯಾವುದು? ಅರತಿಂ ಬಿಂದಿ ಬಿಂದಿ, ಬಿಂದಿ ಬಿಂದಿ, ದುಃಖಂ ಬಿಂದಿ ಬಿಂದಿ, ತಮಃ ಬಿಂದಿ ಬಿಂದಿ, ಅರತಿಂ. ಅರತಿ ಶಬ್ದಕ್ಕೆ ಏನರ್ಥ ಗೊತ್ತಾ? ಆಲಸ್ಯ ಅಂತ ಅರ್ಥ. ರತಿ ಅಂತಂದರೆ ಆಸಕ್ತಿ, ಅರತಿ ಅಂತಂದರೆ ಆಲಸ್ಯ. ಆಲಸ್ಯಂ ಸಾತ್ವಿಕ ಜೀವರಾಶಿಗಳು ಎಂದೂ ಕೂಡ ಆಲಸ್ಯಗರಾಗಬಾರದು. ಇದೆ ಅವರಲ್ಲಿ ಆಲಸ್ಯ ಒಳಗೆ ಸೇರಿಕೊಂಡಿದೆ, ಅದನ್ನು ಬಿಂದಿ ಬಿಂದಿ ಅಥವಾ ಆ ರೀತಿ. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಂತಾದರೆ, ಎಲ್ಲ ನಾವು ಶಬ್ದಗಳನ್ನು ಬಿಡಿಸುವ ಕ್ರಮದಲ್ಲಿ ಉಂಟು. ದುಃಖಂ ಒಡಿ, ತಮಸ್ಸನ್ನು ಅಜ್ಞಾನವನ್ನು ಒಡಿ, ಆಮೇಲೆ ಅರತಿಂ ಆಲಸ್ಯವನ್ನು ಒಡಿ ಎಂತಲ್ವೋ. ಇನ್ನೊಂದೇನು ಗೊತ್ತೋ? ದುಃಖಂ ಬಿಂದಿ, ಇನ್ನೊಂದು ತಮೋ ರತಿಂ ಬಿಂದಿ. ತಮಸ್ಸಿನಲ್ಲಿ ಆಸಕ್ತಿ ಅಂತೆ ಕೆಲವರಿಗೆ, ರತಿ ಶಬ್ದಕ್ಕೆ ಆಸಕ್ತಿ ಅಂತ. ಮೊದಲು ತಮಃ ಅರತಿಂ, ಇದು ಸಂಸ್ಕೃತದ್ದೊಂದು ದೊಡ್ಡ ಕೊಡುಗೆ. ಏನು ಅಂತ? ಯಾವ ರೀತಿ ಅತ್ತು ಹೇಳಲಿಕ್ಕೆ ಬರುತ್ತೆ, ಅಳದೇನು ಹೇಳಲಿಕ್ಕೆ ಬರುತ್ತೆ. ಅತ್ತು ಶಬ್ದಕ್ಕೆ ಅರ್ಥ ಮಾಡಲಿಕ್ಕೆ ಬರುತ್ತೆ, ಅಳದೇನು ಶಬ್ದಕ್ಕೆ ಅರ್ಥ ಮಾಡಲಿಕ್ಕೆ ಬರುತ್ತೆ. ಅತ್ತು ಅಳದೆ ಅಂತ ಗೊತ್ತಾಯ್ತಾ? ನಮ್ಮಲ್ಲಿಂದ ಅಳು ಹಾಕೋದು ಅಂತ ಉಂಟಲ್ಲ, ಯಾರೋ ಕೇಳಿದ್ರು ಸ್ವಾಮಿ ಇದಕ್ಕೆ ಹೇಗೆ ಅರ್ಥ ಮಾಡಬೇಕು ಅಂತಂದ್ರು. ನಾನಂದೆ ಅಳಬೇಕು ಅಂತಂದೆ. ಏನು ಅಳಬೇಕು? ಅಲ್ಲಿ ಒಂದು ಅಳು ಹಾಕಬೇಕು, ನಾವು ಒಂದು ಎಸ್ ಚಿಹ್ನೆ ಹಾಕಬೇಕು, ಅದು ಅಕಾರದ ಸಂಕೇತ ಅಲ್ವೋ. ಅದು ಅಕಾರ ಹಾಕಿಯೂ ಅರ್ಥ ಮಾಡಲಿಕ್ಕೆ ಬರುತ್ತೆ, ಅಕಾರ ತೆಗೆದು ಅರ್ಥ ಮಾಡಲಿಕ್ಕೆ ಬರುತ್ತೆ. ತಮೋರತಿಂ ತುಂಟು, ಅದನ್ನು ಬಿಡಿಸಿದರೆ ಒಂದು ಅಕಾರ ಹಾಕಿ ತಮಸ್ಸಿನಲ್ಲಿ, ತಮಸ್ಸನ್ನು ಬಿಂದಿ, ಅಜ್ಞಾನವನ್ನು ಬಿಂದಿ, ನಂತರದಲ್ಲಿ ಅಲ್ಲಿ ಅಳು ಹಾಕಿದ್ರೆ ಅರತಿಂ, ಅರತಿ ಅಂದರೆ ಆಲಸ್ಯವನ್ನು ಬಿಂದಿ. ದೇವರ ವಿಷಯದಲ್ಲಿ ಆಲಸ್ಯ, ರತಿಯೇ ಇಲ್ಲ, ಆಸಕ್ತಿಯೇ ಇಲ್ಲ, ಅದನ್ನು ಬಿಂದಿ. ಒಟ್ಟಿಗೆ ಹೇಳಬೇಕಾ? ತಮೋ ರತಿಂ ಬಿಂದಿ. ತಮಸ್ಸಿನಲ್ಲೇ ಆಸಕ್ತಿ ಇರುತ್ತೆ ಕೆಲವರಿಗೆ, ರತಿ ಶಬ್ದಕ್ಕೆ ಆಸಕ್ತಿ ಅಂತಾರೆ. ಕೆಲವರಿಗೆ ತಮಸ್ ಅಜ್ಞಾನದಲ್ಲೇ ಆಸಕ್ತಿ ಇರುತ್ತೆ. ಬೇಡ್ರಿ, ಏನು ತಿಳ್ಕೊಂಡ್ರೆ ತುಂಬ ಗ್ರಹಚಾರ, ಅದಕ್ಕೆ ಆ ತಿಳ್ಕೊಳ್ಳುವ ಗೊಡವೆಗೆ ಹೋಗೋಲ್ಲ ನಾನು ಅಂತ ಕೆಲವರಿದ್ದಾರೆ. ಇದೇನು ತಮಸ್ಸು? ಅಜ್ಞಾನದಲ್ಲಿ ಅವರಿಗೆ ತುಂಬ ಆಸಕ್ತಿ. ಅದಕ್ಕಂದ್ರು ಲೋಕದ ಬಗ್ಗೆ ಸರಿ ತಿಳ್ಕೊಳ್ಳು ಹೋಗೋದು ಬೇಡ. ಎಷ್ಟೆಷ್ಟು ತಿಳ್ಕೊಳ್ಳಿಕ್ಕೆ ಹೋಗ್ತೇವೆ ಅಷ್ಟು ದುಃಖ ಜಾಸ್ತಿ ಜಾಸ್ತಿ ಆಗುತ್ತೆ. ಆದರೆ ಭಗವಂತನ ವಿಷಯದಲ್ಲಿ ತಿಳ್ಕೊಳ್ಳಬೇಕಲ್ಲ. ಅದಕ್ಕೋಸ್ಕರ ತಮೋ ರತಿಂ, ಭಗವದ್ ವಿಷಯಕವಾಗಿರತಕ್ಕಂತಹ ಕತ್ತಲೆ. ಕತ್ತಲೆ ಶಬ್ದಕ್ಕೆ ಏನು ಅರ್ಥ ಗೊತ್ತಾ? ತಮಸ್ ಶಬ್ದಕ್ಕೆ ಏನು ಅರ್ಥ ಗೊತ್ತಾ? ಅಜ್ಞಾನ ಅಂತ ಹೇಳಿದೆಲ್ಲ, ಅಜ್ಞಾನ ಅಂದ್ರೆ ಏನು ಅರ್ಥ ಗೊತ್ತಾ? ಎರಡು ಅಜ್ಞಾನ ಶಬ್ದಕ್ಕೆ, ಜ್ಞಾನ ಅಜ್ಞಾನ ಅಲ್ವೋ? ಜ್ಞಾನ ಅಜ್ಞಾನ, ಅಜ್ಞಾನ ಅಂದ್ರೇನು? ಜ್ಞಾನ ಜ್ಞಾನಕ್ಕಿಂತ ಬೇರೆ.
ಅಜ್ಞಾನ. ಅಜ್ಞಾನ ಅಂದರೆ ಜ್ಞಾನ ಅಲ್ಲ, ಒಂದು ಜ್ಞಾನ ಇನ್ನೊಂದು ಅಜ್ಞಾನ. ಅಜ್ಞಾನ ಶಬ್ದಕ್ಕೆ ಏನರ್ಥ? ಜ್ಞಾನ ಅಲ್ಲ, ಜ್ಞಾನ ಜ್ಞಾನ ಅಲ್ಲ. ಜ್ಞಾನ ಅಲ್ಲದ್ದು ಎರಡು ಯಾವುದದು? ಒಂದು ಏನು ಇಲ್ಲ, ಅಜ್ಞಾನವೇ. ಎಂಥದ್ದು ಒಳಗಿನಿಂದ ಯಾವ ತಿಳುವಳಿಕೆ ಇಲ್ಲ, ಇದು ಜ್ಞಾನ ಅಲ್ಲ ಅಲ್ವೋ? ತಿಳುವಳಿಕೆ ಏನು ಇಲ್ಲ, ಅದು ಜ್ಞಾನ ಅಲ್ಲ. ಇನ್ನೊಂದೇನು ಗೊತ್ತಾ? ವಿಪರೀತ ಜ್ಞಾನ. ತಿಳ್ಕೊಂಡಿದ್ದಾನೆ, ವಿಪರೀತವಾಗಿ ತಿಳ್ಕೊಂಡಿದ್ದಾನೆ. ಅದಕ್ಕಂದ್ರೆ ಅದು ಜ್ಞಾನ ಅಲ್ಲ. ವಿಪರೀತವಾದ ತಿಳುವಳಿಕೆಯು ಜ್ಞಾನ ಅಲ್ಲ. ಏನೂ ತಿಳ್ಕೊಳ್ಳಿಲ್ಲ ಎನ್ನುವುದು ಜ್ಞಾನ ಅಲ್ಲ. ಹಾಗಾದರೆ ಜ್ಞಾನ ಮತ್ತು ಅಜ್ಞಾನ ಅಂದರೆ ಜ್ಞಾನ ವಿಪರೀತ ಜ್ಞಾನ ಅಜ್ಞಾನ ಎರಡನ್ನು ಏನು ಗೊತ್ತಿಲ್ಲ ಎನ್ನುವುದನ್ನು ಅಜ್ಞಾನ ಶಬ್ದದಿಂದ ಹೇಳ್ತಾರೆ. ವಿಪರೀತವಾದ ತಿಳುವಳಿಕೆಯನ್ನು ಅಜ್ಞಾನ ಶಬ್ದದಿಂದ ಹೇಳ್ತಾರೆ. ತಮಃ, ಇಂತಹ ಅಜ್ಞಾನದಲ್ಲಿ ಕೆಲವರಿಗೆ ವಿಪರೀತ ಜ್ಞಾನದಲ್ಲೇ ಆಸಕ್ತಿ. ನೀವು ಏನು ಹೇಳಿದ್ರೂ ಕೂಡ ನೋಡಪ್ಪ ವೇದವಾಕ್ಯಕ್ಕೆ ಹಾಗೆ ಅರ್ಥ ಅಲ್ಲ, ಇದಕ್ಕೆ ಹೀಗ ಇಲ್ಲ, ಅದು ಹೀಗೇನೆ, ಅವರು ಇದೇ ಧಾಟಿಯಲ್ಲಿ ಹೇಳಿದ್ದು. ನಮಗೆ ಲೋಕದಲ್ಲಿ ಉಂಟಲ್ಲ, ಅವರು ನನಗೆ ಹಾಗೆ ಹೇಳಿಬಿಟ್ರು ಅಂತ ನಾನಂತೇನೆ. ಅದಕ್ಕೆ ಇವ ಸಮಾಧಾನ ಕೊಡ್ತೇನೆ, ಇಲ್ಲ ಸ್ವಾಮಿ, ಅವ ಆ ಅಭಿಪ್ರಾಯದಲ್ಲಿ ಹೇಳಿದ್ದಲ್ಲ, ಅದರ ಅಭಿಪ್ರಾಯ ಹೀಗೆ ಇಲ್ಲ, ನಿನಗೆ ಗೊತ್ತಿಲ್ಲ. ಇದೇನು? ಇದು ಅಜ್ಞಾನ. ಇದೇನು? ಇದು ವಿಪರೀತ ಜ್ಞಾನ. ಇದರಂದೇ ರತಿ, ಏನೇ ಹೇಳಿ ಅದನ್ನು ವಿಪರೀತವಾಗಿ ತಿಳ್ಕೊಳ್ಳುವುದೇ ಅವರ ಸ್ವಭಾವ. ಬಿಂದಿ ಬಿಂದಿ ಇಂತಹ ಸ್ವಭಾವ ನನ್ನ ಜೀವನದಲ್ಲಿ ಎಂದೂ ಬಾರದಿರಲಿ, ಇಂತಹ ಪ್ರಕೃತಿ ನನ್ನ ಜೀವನದಲ್ಲಿ ಏನು, ಅವರದ್ದು ಪ್ರಕೃತಿಯೇ ಹಾಗೆ ಅಂತ ಎಷ್ಟೋ ಸಂದರ್ಭದಲ್ಲಿ, ಇಂತಹ ಪ್ರಕೃತಿ ನನ್ನ ಜೀವನದಲ್ಲಿ ಎಂದೂ ಬಾರದಿರಲಿ. ಬಿಂದಿ ಬಿಂದಿ ದುಃಖಂ ತಮಃ ರತ್ ತಮಃ ಅರತಿಂ ತಮೋರತಿಂ ಬಿಂದಿ ಬಿಂದಿ. ಯಾರು ಮೊದಲೆಲ್ಲ ಹೇಳಿದ್ದು ಏನು ಮಾಡಬೇಕು, ಯಾವುದನ್ನು ಮಾಡಬೇಕು, ಏನು ಮಾಡಬೇಕು ಅಂತ ಮೊದಲು ಹೇಳಿದ್ದು, ಈಗ ಇನ್ನು ಯಾರು ಮಾಡಬೇಕು ಅಂತ ಹೇಳೋದು. ಯಾರು ಮಾಡಬೇಕು? ಹೇ ಅಜಿತ, ಗೊತ್ತು. ನಮ್ಮರೊಂದು ಭೀಷ್ಮಾಚಾರ್ಯರ ಬಾಯಿಯಿಂದ ಬಂದೊಂದು ಸ್ತೋತ್ರ ಉಂಟಲ್ಲ, ಆ ಸ್ತೋತ್ರದ ಹೆಸರೇ ಜಿತಂ ಅಂತೇ ಸ್ತೋತ್ರ ಅಂತ, ತುಂಬ ಪ್ರಸಿದ್ಧ ಒಳ್ಳೆಯ ಸ್ತೋತ್ರ ಅದು. ಅದರ ಒಟ್ಟಿಗೆ ಹೆಸರು ಜಿತಂತೇ ಸ್ತೋತ್ರ. ಅದನ್ನು ಹೇಳುವಾಗ ನಾವು ಜಿತನ್ ಕೃಷ್ಣ ಸ್ತೋತ್ರ, ವೆಂಕಟೇಶ ಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ಹನುಮತ್ ಚಾಲಿ ಸ್ತೋತ್ರ ಅಂತ ಹೀಗೆಲ್ಲ ನಮ್ಮಲ್ಲಿ ಉಂಟಲ್ಲ, ಅದೇ ರೀತಿಯಲ್ಲಿ ಜಿತಂತೆ ಸ್ತೋತ್ರ. ಏನರ್ಥ ಗೊತ್ತಾ ಅದರದ್ದು ಜಿತಂತೆ ಸ್ತೋತ್ರ ಎನ್ನುವುದದು? ತೇ ನಿನ್ನಿಂದ ಜಿತಂ ಗೆಲ್ಲಲ್ಪಟ್ಟಿತು ಅಂತ ಹೇಳುವ ಮಾತುಗಳಿಗೆ ಜಿತಂತೆ ಸ್ತೋತ್ರ ಅಂತ ಹೆಸರು. ಅದಕ್ಕೆ ಬೇರೆ ಹೆಸರು ಕೊಡಲೇ ಇಲ್ಲ. ಯಾರನ್ನು ಕುರಿತು ಹೇಳಿದ್ದು? ಕೃಷ್ಣನನ್ನು ಕುರಿತು ಹೇಳಿದ್ದಲ್ವೋ, ಆದ್ರಿಂದ ಏನು ಅನ್ಬೋದಿತ್ತು? ಕೃಷ್ಣ ಸ್ತೋತ್ರ ಅಂತ ಅನ್ಬೋದಿತ್ತು ಅಲ್ವೋ? ಇಲ್ಲ, ಹಾಗೆ ಹೆಸರು ಕೊಟ್ಟಿಲ್ಲ. ಮತ್ತೆ ಜಿತಂತೆ ಸ್ತೋತ್ರ. ಹಾಗಾದ್ರೆ ಆ ಸ್ತೋತ್ರವನ್ನು ಹೇಳಿದ್ರೆ ನಮ್ಮ ಜೀವನದಲ್ಲಿ ಏನಾಗುತ್ತೆ? ಸರ್ವಂ ಮಯ ಜಿತಂ, ಎಲ್ಲವನ್ನು ನಾನು ಗೆದ್ದು ಬಿಟ್ಟೆ ಅಂತ ಅರ್ಥ. ಆ ಸ್ತೋತ್ರದ ಹೆಸರೇ ಹಾಗೆ, ಎಲ್ಲವನ್ನು ಎಲ್ಲರನ್ನು ಸೋಲಿಸುವ ಅಥವಾ ಎಲ್ಲದರ ಮೇಲೆ ಹಿಡಿತ ಸಾಧಿಸುವ ಸ್ತೋತ್ರ ಜಿತಂತೆ. ಅದು ಜಿತಂತೆ ಅಂತ ಒಂದೇ ಶಬ್ದ ಅಲ್ಲ, ಜಿತಂ ತೇ ಅಂತ ಬೇರೆ ಬೇರೆ. ಅದು ತೇ ಶಬ್ದಕ್ಕೆ ನಿನ್ನಿಂದ ಅಂತ ಅರ್ಥ. ನಾವು ನಮಸ್ತೆ ಅಂತ ಹೇಳ್ತೇವಲ್ಲ, ನಮಸ್ತೆ ಅಂದ್ರೆ ಏನರ್ಥ ಕೇಳಿ ಯಾರ ಹತ್ರ ಆದ್ರೂ? ನಮಸ್ಕಾರ ಅಂತ. ಆದ್ರಿಂದ ಕೆಲವರು ನಮಸ್ತೆ ಅಂತ ಹೇಳುವಾಗ ನಿಮಗೆ ನಮಸ್ತೆ ಅಂತ, ನಿಮಗೆ ನಮಃ ಅಂತ ಸಾಕು, ಒಂದ ನಮಸ್ತೆ ಅಂತ ಅಂದ್ರೂ ಸಾಕು. ಫುಟ್ಬಾಲ್ ಚೆಂಡು ಕ್ಯಾಚ್ ಹಿಡಿ. ಏನು ನಮ್ಮ ಇಂಗ್ಲೀಷ್ ಅಬ್ಬೋ, ಏನು ಇಂಗ್ಲೀಷ್ ಮಾತಾಡ್ತಾರೆ ಗೊತ್ತಾ ನಮ್ಮ ಜನ ಅಬ್ಬೋ. ಅದೇ ರೀತಿಯಲ್ಲಿ ನಮಸ್ತೆ ತೇ ಅಂದರೆ ನಿನಗೆ ಅಂತ ಅರ್ಥ, ನಮ ಅಂದರೆ ನಮಸ್ಕಾರ ಅಂತ ಅರ್ಥ ಅಲ್ವಾ? ಹಾಗಾದರೆ ತೇ ಅಂದರೆ ನಿಮಗೆ ನಿನಗೆ ನಿಮಗೆ ಏನಾಗ್ಬೋದಲ್ಲ, ಅದೇ ರೀತಿಯಲ್ಲಿ ಜಿತಂತೆ ನಿನಗೆ, ಎಲ್ಲ ಜಿತ ಎಲ್ಲ ಸೋತಿದೆ ಹಾಗೆ ಅರ್ಥ ಮಾಡೋಣ. ತೇ ನಿನಗೆ ಜಿತಂ, ಇಡೀ ಜಗತ್ತು ನಿನ್ನ ಎದುರಿಗೆ ಸೋತಿದೆ, ತಲೆಬಾಗಿದೆ ಅಲ್ವೋ ಜಿತಂ. ಆದ್ದರಿಂದ ಈ ದಿವಸ ವೇದ ದಲ್ಲಿ ಬಂದಂತಹ ಶಬ್ದವನ್ನು ಇಟ್ಟುಕೊಂಡು ಭೀಷ್ಮಾಚಾರ್ಯರು ತೇ ಜಿತಂ ಜಿತಂತೆ ಸ್ತೋತ್ರ ಅಂತ ಮಾಡಿದ್ದು. ಏನಿದು ವೇದ ಏನು ಹೇಳುತ್ತೆ? ಹೇ ಅಜಿತ, ದೇವರನ್ನು ಹೊಗಳತಕ್ಕಂಥ ಕ್ರಮ, ಹೇ ಅಜಿತ. ನಂತರದಲ್ಲಿ ಹೇ ಪರಮ, ಹೇ ಪರಮೇಶಾನ, ಇದು ವೇದದ್ದೇ ಶಬ್ದಗಳು. ಅಜಿತ, ಪರಮ, ಪರಮೇಶಾನ, ವಾಸುದೇವ, ವೈಕುಂಠ, ನಾರಾಯಣ, ಋಷಿಕೇಶ, ಏಳು ಶಬ್ದಗಳಿಂದ ಭಗವಂತನನ್ನು ಸಂಬೋಧನೆ ಮಾಡ್ತಾ ಉಂಟು. ಏನು ಮೊದಲನೇದ್ದೇನು? ಅಜಿತ, ಎಲ್ಲವನ್ನು ಮೆಟ್ಟಿ ನಿಂತವ, ಎಲ್ಲ ವಸ್ತುಗಳಿಗೂ ನೀರು ಕುಡಿಸಿದವ, ಅಜಿತ. ಆನ ವಿಷಯದಲ್ಲಿ ಎಲ್ಲವೂ ಜಿತ. ಭಗವಂತನ ವಿಷಯ ಬಂತು ಅಂತಂದಾಗ ಎಲ್ಲರೂ ತಲೆ ಕೆಳಗೆ ಹಾಕುವವರೇ. ಎಂಥ ಲಕ್ಷ್ಮಿಯಾಗಲಿ, ದೇವರು ಬಂದ ಅಂತಂದಾಗ ತಲೆ ಕೆಳಗೆ ಹಾಕುವಳೆ. ಜಿತ ಶಬ್ದಕ್ಕೆ ತಗ್ಗೋದು ಬಗ್ಗೋದು ಅಂತ ಅರ್ಥ. ಆ ಭಗವಂತನ ವಿಷಯ ಬಂದಾಗ ನಾವು ಯಾರೂ ಕೂಡ ಸೆಟೆದು ನಿಲ್ಲಬಾರದು. ನಾವೇನಾಗಬೇಕು? ಅಜಿತರಾಗಬೇಕು.
ಹಾಗಾದರೆ ಅಜಿತ ಅಂತ ಅವನನ್ನು ಉಪಾಸನೆ ಮಾಡಿಬಿಟ್ರೆ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ ನಮ್ಮಕ್ಕಿಂತ ದೊಡ್ಡವರು ಬಂದಾಗ ಅವರ ಮುಂದೆ ನಾವು ತಲೆ ಬಾಗುವ ಪ್ರಸಂಗ ಬರುತ್ತೆ, ತನ್ನಿಂತಾನೆ ನಮ್ಮ ತಲೆ ಅವರ ಮುಂದೆ ಬಾಗುತ್ತೆ. ಆದ್ರಿಂದಲೇ ವೇದ ಅಜಿತ ಅಂತ ಸಂಬೋಧನೆ ಮಾಡುವ ಉದ್ದೇಶವನ್ನು ಗೊತ್ತಾ, ಇನ್ನು ಯಾರು ನೀವು ಹೇಳಬೇಡಿ ಆಲೋಚನೆ ಮಾಡಬಾರ್ದು ಅಂತ ವೇದ ತನ್ನ ಬಗ್ಗೆ ಎಚ್ಚರಿಕೆ ತಗೊಳ್ಳುತ್ತೆ. ಏನಂತ, ಓಹೋ ದೇವರನ್ನು ಎಬ್ಬಿಸಲಿಕ್ಕೆ ವೇದ ಬೇಕು, ಓಹೋ ದೇವರು ಆ ಕೆಲಸ ಈ ಕೆಲಸ ಮಾಡಬೇಕು ಅಂತಾದರೆ ವೇದ ಹೇಳಬೇಕು, ವೇದಾಭಿಮಾನಿ ಹೇಳಿದ ಮೇಲೆ ದೇವರು ಹಾಗೆ ಹೀಗೆ ಮಾಡ್ತಾನೆ, ಹಾಗಾದರೆ ದೇವರಲ್ಲಿ ಸ್ವಂತಿಕೆ ಇಲ್ಲ, ಹಾಗಾದರೆ ಅದಕ್ಕಿಂತ ವೇದವೇ ದೊಡ್ಡದು ಅಂತ ಹೀಗೆ ತಲೆಯೊಳಗೆ ಏನೇನೋ ಸುತ್ತಾಡ್ತಕ್ಕಂಥ ಪ್ರಸಂಗ ಬಂದರೆ ವೇದ ಹೇಳುತ್ತೆ, ಆ ಮುಂದೆ ನಾನು ಜಿತ. ಆ ಶಬ್ದದಿಂದ ಯಾಕೆ ಆ ಅಜ್ಜಿತ, ನಾನು ಮತ್ತೆ ಬಂದವಳು, ಅವ ಯಾರು, ಅವ ಆ ಅಂದರೆ ಆದಿಯಲ್ಲಿರುವವ, ಆ ಅಂದರೆ ಮೊದಲನವ, ಅಕ್ಷರಗಳಲ್ಲಿ ಆ ಅವನೇ, ಅಕ್ಷರಗಳಲ್ಲಿ ಮೊದಲನೇದ್ದು ಆ ಅಂದರೆ ಮೊದಲಿಗೆ ಇರುವವ ನೀನು, ಆದಿ ನೀನು, ನನ್ನ ನಂತರದಲ್ಲಿ ಬಂದದ್ದು, ಆದ್ದರಿಂದ ನಿನ್ನ ಮುಂದೆ ನಾನು ಜಿತ. ಹುಟ್ಟಿನ ವಿಷಯದಲ್ಲೋ, ಸ್ವಾತಂತ್ರ್ಯದ ವಿಷಯದಲ್ಲೋ, ತಿಳುವಳಿಕೆಯ ವಿಷಯದಲ್ಲೋ, ವ್ಯಾಪ್ತಿ ವಿಷಯದಲ್ಲೋ, ಯಾವುದೇ ವಿಷಯ ತೆಗೆದುಕೊಳ್ಳೋಣ, ಆ ಶಬ್ದಕ್ಕೆ ಅವ ಅಂತರ್ಥ, ಇವ ಅಂತರ್ಥ. ಹೂ ಅದು ಬೇಡ, ಎರಡು ಸಾಕು, ಒಂದು ಅವ ಒಂದು ಇವ. ಅವ ಅಂತ ಯಾರಿಗೆ ಹೇಳೋದು, ದೇವರಿಗೆ ಹೇಳೋದು, ಯಾಕೆ ಕಾಣಿಸೋದಿಲ್ಲ, ಆದ್ರಿಂದ ಆ ಅಂದರೆ ಅವ, ಚೆನ್ನಾಗಿ ಉಂಟಲ್ಲ. ಈ ಅಂತ ಯಾರಿಗೆ ಹೇಳೋದು, ಇವ ನಮಗೆ ಹೇಳೋದು, ಯಾಕೆ ಕಣ್ಣಿಗೆ ಕಾಣಿಸ್ತೇವಲ್ಲ, ಆದ್ರಿಂದ ಈ ಅಂದರೆ ಇವ. ಅದಕ್ಕೆ ಇತರತಃ ಜನ್ಮ ಆದ್ಯಸ್ಯ ಯತಃ ಅನ್ವಯಾತ್ ಇತರತಃ, ಈ ಅಂದರೆ ಸಂಪತ್ತು, ತರತಃ ಅಂದರೆ ದಾಟುವುದು, ಇತರತಃ ಸಂಪತ್ತನ್ನು ದಾಟಿದ್ದರಿಂದ. ಯಾಕೆ ಏನು ಸಂಪತ್ತನ್ನು ದಾಟಿದ್ದರಿಂದ ಏನು, ಮೊದಲ ಮಗನಾಗಿ ಹುಟ್ಟಿದ ಚತುರ್ಮುಖ, ಮೊದಲ ಮಗನಾಗಿ ಹುಟ್ಟಿದ, ಯಾಕೆ ಸಂಪತ್ತನ್ನೆಲ್ಲ ಬೇಡ ಅಂತ ಬಿಟ್ಟಿದ್ದಾನೆ ಅವ, ಬರೇ ಪಾಠ ಪ್ರವಚನ ಇಷ್ಟರಲ್ಲಿದ್ದಾನೆ, ಆದ್ದರಿಂದ ದೇವರಿಗೆ ಮೊದಲು ಅಲ್ವೋ ಒಂದ, ಮೊದಲನೇ ಮಗನಾಗಿ ಹುಟ್ಟಬೇಕು, ಇಲ್ಲ ಕೊನೆಯ ಮಗನಾಗಿ ಹುಟ್ಟಬೇಕು, ಮಧ್ಯಮ ವ್ಯಾಯವನ್ನು ಮಧ್ಯದಲ್ಲಿ ಹುಟ್ಟಿದವ ಸತ್ತ ಅಂತಾರೆ. ಮೊದಲನೇ ಮಗನಾಗಿ ಹುಟ್ಟಿಬಿಟ್ರೆ ಆಸ್ತಿಯಲ್ಲಿ ಸ್ವಲ್ಪ ಜಾಸ್ತಿ, ಕೊನೆಯ ಮಗನಾಗಿ ಹುಟ್ಟಿಬಿಟ್ರೆ ಕೊಳ್ಳಿ ಇಡ್ಲಿಕ್ಕೆ ಅವನಿಗೆ ಅಧಿಕಾರ ಬರುತ್ತೆ. ಮಧ್ಯದಾಗಿ ಹುಟ್ಟಬಾರ್ದು, ಮೊದಲನೇ ಮಗನಾಗಿ ಹುಟ್ಟಬೇಕಲ್ಲ, ಮೊದಲನೇ ಮಗನಾಗಿ ಹುಟ್ಟಿದ, ಯಾಕೆ ಈ ತರತಃ. ಅದಕ್ಕೂ ನಾನು ಹೇಳಿದ್ದೆ ಯಾಕೆ ಈ ಅನ್ನೋದಕ್ಕೆ ಸಂಪತ್ತು ಅಂತ ಹೆಸರು ಯಾಕೆ ಅಂತ ಹೇಳಿದ್ದೆ ಅಲ್ವ, ಇದು ನಾನು ಕಟ್ಟಿಸಿದ್ದು, ಇದು ಬಟ್ಟೆ ಒಗೆಯುವ ಯಂತ್ರ, ಇದು ಅಡಿಗೆ ಮಾಡುವ ಯಂತ್ರ, ಇದು ನಾನು ಮಲಗಲಿಕ್ಕಿರತಕ್ಕಂಥ ಕೋಣೆ, ಇದು ನಾನು ಕಟ್ಟಿಸಿದ 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿರತಕ್ಕಂತಹ ಶೌಚಾಲಯ, ನಾನಿರೋದು ಮಾತ್ರ ಸೆರೆಮನೆಯಲ್ಲಿ, ನಾನು ಅದಕ್ಕೋಸ್ಕರ ಕಟ್ಟಿಸಿರತಕ್ಕಂತಹ ಶೌಚಾಲಯ. ಹಾಗಾದರೆ ಎಲ್ಲ ಸಂಪತ್ತನ್ನು ತೋರಿಸುವಾಗ ಈ ಅಂತ ಅನ್ನೋದು, ದೇವರನ್ನು ತೋರಿಸುವಾಗ ಮಾತ್ರ ಒಂದು ಬಿಟ್ಟು ಮತ್ತೆಲ್ಲ ಇರುತ್ತಲ್ಲ, ಅದರಿಂದ ಈ ಅಂತಂದರೆ ಸಂಪತ್ತು ಅಂತ ಅರ್ಥ ಬರುತ್ತಲ್ಲ, ಆ ಅಂದರೆ ಅವ. ಹಾಗಾದರೆ ಅಜಿತ, ಆ ಅಕಾರದಿಂದ ಹೇಳಲ್ಪಡತಕ್ಕಂಥ ಭಗವಂತನ ಮುಂದೆ ನಾವು, ವೇದ ಹೇಳ್ತಾ ಉಂಟು ನಾನು ಜಿತ, ನಾನು ಸೋತೆ, ನಾನು ತಲೆ ತಗ್ಗಿಸಿದೆ ಅಂತ ವೇದ ಹೀಗೆ ಹೇಳುವಾಗ ನಮಗೆ ಏನು ಚಿಂತನೆ ಬರುತ್ತೆ, ಅಬ್ಬ ವೇದ ಹೊಗಳ್ತದೆ ಅಷ್ಟೇ ವಿನಃ ವೇದ ದೇವರಿಗೆ ಆಜ್ಞೆ ಮಾಡುವುದಲ್ಲ, ಯಾಕೆ ವೇದಕ್ಕಿಂತಲೂ ಇವ ಆದಿಯಲ್ಲಿ ಮೊದಲನವ ಅಂತ ಚಿಂತನೆ ಬರುತ್ತಲ್ಲ. ಹಾಗೆ ನಮ್ಮ ನಿತ್ಯ ಜೀವನದಲ್ಲಿ ದೇವರನ್ನು ಅಜಿತ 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 ಅಂತ ಚಿಂತನೆ ಮಾಡೋಣ, ನಮ್ಮ ಮಕ್ಕಳು ಅಪ್ಪ ಅಮ್ಮನ ಮುಂದೆ ತಲೆ ತಗ್ಗಿಸಿ ವರ್ತನೆ ಮಾಡಿಯೇ ಮಾಡ್ತಾರೆ. ನಾವು ದೇವರ ಮುಂದೆ ತಲೆ ತಗ್ಗಿಸಿದ್ರೆ ಮತ್ತೆ ಮಕ್ಕಳು ಎಲ್ಲಿ ತಲೆ ತಗ್ಗಿಸ್ತಾರೆ ನಮ್ಮ ಮುಂದೆ. ಆದ್ರಿಂದ ಅಜಿತ ಮೊದಲನ ಶಬ್ದದಿಂದಲೇ ವೇದ ಹೇಳ್ತಾ ಉಂಟು, ಹೇ ಅಜಿತ. ನಂತರದಲ್ಲಿ ಪರಮ, ಪರ ಮ ಪ ರಮ ಪ ಏನು ಪರಮ ಅಂತ ಅಲ್ವೋ ಶಬ್ದ, ಪರಮ ಅಲ್ಲ ಪರಮ ಅಂತ ಶಬ್ದ. ಪ ಅಂದರೆ ಪತ್ನಿ ಅಂತ ಅರ್ಥ, ಪ ಎನ್ನುವುದಕ್ಕೆ. ರಮ ಅಂದರೆ ಗೊತ್ತು ಅಂತ ಅರ್ಥ, ಅಲ್ಲ ಏನು ಗೊತ್ತು ಅಂತ ಅರ್ಥ, ರಮಾ ಶಬ್ದಕ್ಕೆ ಗೊತ್ತು, ಲಕ್ಷ್ಮಿ ಅಂತ ರಮಾ ಶಬ್ದದ ಅರ್ಥ ಅಂತ ಗೊತ್ತು. ಆದರೆ ಏನರ್ಥ ಬಂತು ಒಟ್ಟಿಗೆ, ಪತ್ನಿಯ ಸ್ಥಾನದಲ್ಲಿ ರಮೆ ಉಳ್ಳವನು ಪರಮ, ತನ್ನ ಪತ್ನಿಯ ಸ್ಥಾನದಲ್ಲಿ ಯಾರನ್ನು ಕೂಡಿಸಿದ್ದಾನೆ ಭಗವಂತ, ತನ್ನ ಪತ್ನಿ ಯಾರು ಅಂತಂದರೆ ರಮಾ ತನ್ನ ಪತ್ನಿ. ಆದರೆ ಪತ್ನಿಯಾಗಿ ರಮಾ ಅಂದರೆ ಲಕ್ಷ್ಮಿ ಉಳ್ಳವನು ಪರಮ. ಅದೇನು ರಮಾ, ಏನು ವಿಶೇಷ ಅದು,
ನಾವು ಕೂಡ ಪತ್ನಿಯ ನಮಗೂ ಕೂಡ ಪತ್ನಿಯ ಸ್ಥಾನದಲ್ಲಿ ಇರಬೇಕಾದವಳು ರಮಾ ಆಗಬೇಕು. ಅದಕ್ಕೋಸ್ಕರ ನಾವು ದೇವರನ್ನು ಪರಮ ಅಂತ ಉಪಾಸನೆ ಮಾಡಿ ನಮ್ಮ ಪತ್ನಿಯ ಸ್ಥಾನದಲ್ಲಿದ್ದವಳು ಹೇಗಾಗಿದ್ದಾಳೆ? ರಮಯತಿ ಅಲ್ಲ, ಮತ್ತೆ ಕೆಂಡಯತಿ. ಕೆಂಡ ಅಂದರೆ ಗೊತ್ತಾ? ಬೆಂಕಿ. ಏನೋ ಪ್ರಾರಬ್ಧೋಷಾತ್ ಕೈ ಹಿಡಿದೇವೆ. ಅದು ಪಾ ಅಂದರೆ ಪತಿಯೂ ಆಗ್ಬೋದು, ಪಾ ಅಂದರೆ ಪತ್ನಿಯೂ ಆಗ್ಬೋದು. ಅವಳಿಗೆ ಇವನು ಕೆಂಡನೂ ಆಗ್ಬೋದು, ಇವನಿಗೆ ಅವಳು ಕೆಂಡನೂ ಆಗ್ಬೋದು. ನೀರು ಹಾಕುವವರು ಯಾರೂ ಇಲ್ಲ, ತುಪ್ಪ ಹಾಕುವವರು ಇರೋದು. ಆದ್ರಿಂದ ಸಮಸ್ಯೆ ಬಂದದ್ದು. ಅದಕ್ಕಂದ್ರು ವೇದ ಹೇಳ್ತಾ ಉಂಟು, ಪರಮ ನಮಗೆ ಸಾತ್ವಿಕ ಜೀವರುಗಳಿಗೆ ಜೀವನದಲ್ಲಿ ಸ್ವಲ್ಪ ಆದರೂ ನೆಮ್ಮದಿ ಕೊಡುವ ಉದ್ದೇಶದಿಂದ ವೇದ ದೇವರನ್ನು ಪರಮ, ಪಾ ಪತ್ನಿಯಾಗಿ, ರಮಾ ರಮಾ ಉಳ್ಳವಳು, ರಮಯತಿ ಇತಿ ರಮಾ, ನೆಮ್ಮದಿ ಕೊಡುವವಳನ್ನು ರಮಾ ಅಂತ ಕರೆಯುವುದು. ಅವಳಿಗೆ ರಮಾ ಅಂತ ಯಾಕೆ ಹೆಸರು? ನೆಮ್ಮದಿ ಕೊಡ್ತಾಳಂತೆ. ದೇವರಿಗೆ ಯಾವುದೇ ರೀತಿಯ ಕಿರಿ ಕಿರಿ ಉಂಟು ಮಾಡುವುದೇ ಇಲ್ಲ. ನನಗೆ ಅದು ಬೇಕು, ಇದು ಬೇಕು, ಅದನ್ನು ತಂದುಕೊಡಿ, ಇದನ್ನು ತಂದುಕೊಡಿ ಅಂತ ಎಂದೂ ಕೂಡ ದೇವರಲ್ಲಿ ಹೇಳಿದ್ದು ಅಂತಿಲ್ಲ. ಮತ್ತೆ ತಾನೇ ದೇವರನ್ನು ಒಂದೇ ರೀತಿ ಚಿಂತನೆ ಮಾಡ್ತಾ ದೇವರ ಮನಸ್ಸಿಗೆ ಅನುಗುಣವಾಗಿ ತನ್ನ ನಡುವಳಿಕೆ ಉಳ್ಳವಳು. ಆದ್ದರಿಂದ ರಮಾ ಪತಿಯ ಮನಸ್ಸನ್ನು ಲೆಕ್ಕ ಹಾಕಿಕೊಂಡು, ಪತಿಯ ಮನಸ್ಸನ್ನು ಎಣಿಸಿಕೊಂಡು, ಏನು ಮಾಡಿದರೆ ಪತಿಯ ಮನಸ್ಸಿಗೆ ನೆಮ್ಮದಿ ಆಗುತ್ತದೆ ಅಂತ ಮೆಲುಕು ಹಾಕಿಕೊಂಡು ಪತಿಯ ಜೊತೆ ಇರೋಣದರಿಂದ ಅವಳಿಗೆ ರಮಾ ಅಂತ ಹೆಸರು. ಎಷ್ಟು ಒಳ್ಳೆಯ ಸಂಸಾರ ಅಲ್ವ ಅವರಿಬ್ಬರದ್ದು. ಆದ್ರಿಂದಲೇ ಇನ್ನೂ ಸತಿಪತಿಗಳಾಗಿಯೇ ಉಳಿದಿದ್ದ. ಪರಮ ವೇದ ಹೇಳ್ತಾ ಉಂಟು, ದೇವರನ್ನು ಪರಮ ಅಂತ ಉಪಾಸನೆ ಮಾಡೋಣ. ಅಂದರೆ ನಾವು ಏನು ಕೈ ಹಿಡಿದಿರತಕ್ಕಂಥ ನಮ್ಮ ಪತ್ನಿ ಇದ್ದಾಳೆ, ಅವಳು ಕೂಡ ಏನಾಗುತ್ತಾಳೆ ಅಂದರೆ ನಮ್ಮನ್ನು ಪತಿಯನ್ನು ರಮಯತಿ ಇತಿ ಪರಮ, ಪತಿಯ ಮನಸ್ಸಿಗೆ ಅನುಗುಣವಾಗಿ ತಾನು ವರ್ತನೆ ಮಾಡುವವಳಾಗುತ್ತಾಳೆ. ಆದ್ದರಿಂದ ಪರಮ, ಹೇ ಪರಮ, ಹೇ ಅಜಿತ, ಹೇ ಪರಮ, ಹೇ ಪರಮೇಶಾನ. ಪರಮರಿಗೂ ಈಶಾನ, ಪರಮರು ಅಂತಂದ್ರೆ ದೊಡ್ಡವರು. ಪರ ಪರಮ, ಚಾಂದೋಗ್ಯ ಉಪನಿಷತ್ತಿನಲ್ಲಿ ಒಂದು ಬರುತ್ತೆ, ದೇವರನ್ನು ಯಾವ ಶಬ್ದದಿಂದ ಹೇಳಬೇಕು ಅಂತಲೇ ಗೊತ್ತಾಗುವುದಿಲ್ಲಂತೆ ಆ ಉಪನಿಷತ್ತಿಗೆ. ಆ ರೀತಿಯಲ್ಲಿ ಇದಕ್ಕಿಂತ ಎತ್ತರ, ಇದಕ್ಕಿಂತ ಎತ್ತರ, ಇದಕ್ಕಿಂತ ಎತ್ತರ, ಎತ್ತರ ಎತ್ತರ ಅಂತ ಹೇಳುವಾಗ ಒಂದೊಂದೇ ಒಂದೊಂದೇ ಅಕ್ಷರವನ್ನು ಸೇರಿ ಸೇರಿಸಿ ಇಷ್ಟು ದೊಡ್ಡ ಶಬ್ದ ಮಾಡುತ್ತೆ ದೇವರಿಗೆ. ದೇವರನ್ನು ತಿಳಿಸಿದ ಅಷ್ಟು ದೊಡ್ಡ ಉದ್ದವಾದ ಶಬ್ದ. ಅದೇ ರೀತಿಯಲ್ಲಿ ಏನಂದ್ರು, ಪರ ಪರಮ ಪರಮ ಈಶಾನ, ದೇವರನ್ನು ಹೇಳತಕ್ಕಂಥ ಶಬ್ದ. ಪರರು ನಮ್ಮಕ್ಕಿಂತ ದೊಡ್ಡವರು. ಪರಮ ಅವರಿಗೂ ಮಕಾರವಾಗಿರುವವರು, ಅವರಿಗೂ ಈಶಾನ, ಅವರನ್ನು ಹಿಡಿತದಲ್ಲಿ ಇಟ್ಟುಕೊಂಡವ. ಪರರು ಅಂತಂದರೆ ಯಾರು? ಇಂದ್ರಾದಿ ದೇವತೆಗಳನ್ನು ಪರರು ಅಂತ ಕರೆಯೋಣ. ಪರರು ಅಂದರೆ ಯಾರು? ಪರರು ಅಂತಂದರೆ ದುಃಖ ಉಳ್ಳ ಜೀವರನ್ನು ಪರರು ಅಂತ ಕರೆಯೋಣ. ನಮ್ಮಕ್ಕಿಂತ ಎತ್ತರದಲ್ಲಿದ್ದುಕೊಂಡು ದುಃಖ ಉಳ್ಳ ಜೀವರನ್ನು ಪರರು ಅಂತ ಕರೆಯೋಣ. ಅದು ಯಾರು ಆಗುತ್ತಾರೆ? ರುದ್ರದೇವರನ್ನು ಆರಂಭಿಸಿಕೊಂಡು ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ ತನಕ ಪರರು. ಪರರು ಅಂದರೆ ದೊಡ್ಡವರು. ರುದ್ರದೇವರನ್ನು ಆರಂಭಿಸು. ಯಾಕೆ? ಇಷ್ಟು ಜನಕ್ಕೂ ಒಂದಲ್ಲ ಒಂದು ರೀತಿಯ ದುಃಖ ಉಂಟೇ ಉಂಟು. ಆದ್ದರಿಂದ ಇವರೆಲ್ಲ ಪರರು. ಅಲ್ಲಿಂದಲೇ ಬಂದದ್ದು ಕಾಣುತ್ತೆ ನಮ್ಮಲ್ಲಿ ಕನ್ನಡದಲ್ಲಿ. ಏನು ಅವರದ್ದು ಪಿರಿಪಿರಿ ಅಂತ, ಅದು ಪರಪರ ಅಂತ ಹೋಗಿ ಪಿರಿಪಿರಿ ಅಂತಾಯಿತು. ಅದು ಯಾಕೆ ಅಂತ ಯಾರೋ ಕೇಳಿದ್ರು. ಹಬ್ಬ ಅಲ್ಲಿಯೂ ನಮ್ಮ ಸಂಸ್ಕೃತದಲ್ಲಿ ಅದಕ್ಕೂ ಸಮಾಧಾನ ಉಂಟು, ಆ ಪ್ರಶ್ನೆಗೂ ಸಮಾಧಾನ ಉಂಟು. ಸ್ವಾಮಿ, ಸಂಸ್ಕೃತದಲ್ಲಿ ಪರಪರ ಅಂತ, ಕನ್ನಡದಲ್ಲಿ ಪಿರಿಪಿರಿ ಯಾಕೆ ಅಂತ. ಅದಕ್ಕೆ ಸಂಸ್ಕೃತದಲ್ಲಿದ್ದವರಿಗೆ ಸ್ವಲ್ಪ ಕಮ್ಮಿ ಪಿರಿಪಿರಿ, ಕನ್ನಡದಲ್ಲಿದ್ದವರಿಗೆ ಜಾಸ್ತಿ. ಅದಕ್ಕೆ ಜಾಸ್ತಿ ತಿಳಿಸ್ಲಿಕ್ಕೆ ಇಕಾರ ಹಾಕೋದಲ್ವೋ ನಮ್ಮಲ್ಲಿ ಯಾವಾಗಲೂ ಕೂಡ. ಅದಕ್ಕೆ ಕನ್ನಡದಲ್ಲಿ ಪಿರಿಪಿರಿ, ಸಂಸ್ಕೃತದಲ್ಲಿ ಯಾವಾಗ ಪರಪರ. ಏನೋ ಪರಪರ ಪರಪರ ಅಂತ ಮಾತಾಡ್ತಾ ಇರ್ತಾನೆ. ನಮ್ಮಲ್ಲಿ ನಮ್ಮದೇ ಭಾಷೆಯಲ್ಲಿ ಹೇಳಬೇಕದನ್ನು, ಪರಂಚುಣ ಅಂತಾರೆ. ಇದು ಪೂರ್ತಿ ನಮ್ಮ ಕೆಳಗಿನ ಭಾಷೆಗೆ ಬಂದ ಅಲ್ಲಿ ಪ. ಆದರೆ ಏನರ್ಥ ಪರಶಬ್ದಕ್ಕೆ? ಏನರ್ಥ? ದುರುದ್ರ ದೇವರನ್ನು ಆರಂಭಿಸಿಕೊಂಡು ನಮ್ಮಕ್ಕಿಂತ ಎತ್ತರದಲ್ಲಿರತಕ್ಕಂಥ ತಂದೆ ತಾಯಿಗಳು ತನಗಿರತಕ್ಕಂಥವರಿಗೆಲ್ಲ ಪರರು ಅಂತ ಹೆಸರು. ಪರಮ ಅಂದರೆ ಯಾರು? ರುದ್ರದೇವರಿಗಿಂತ ಎತ್ತರದ ದೇವತೆಗಳು ಪರಮರು. ಆ ರುದ್ರಾದಿಗಳಿಗೂ ಕೂಡ ಮಾ ಅಂದರೆ ತಿಳುವಳಿಕೆ ಯಾರಿಂದಲೋ ಅವರು ಪರಮರು. ಮಾ ಶಬ್ದಕ್ಕೆ ತಿಳುವಳಿಕೆ ಅಂತ ಅರ್ಥ, ಮಾ ಶಬ್ದಕ್ಕೆ ಮನಸ್ಸು ಅಂತ ಅರ್ಥ. ಮಂ ಮನವೇ ನಮಃ, ಒಂದೊಂದು ಅಕ್ಷರಕ್ಕೆ ಒಂದೊಂದು ಶಬ್ದ ಇದೆ. ಮ ಮಕಾರಕ್ಕೆ ಮನಸ್ಸು ಅಂತ ಅರ್ಥ, ಮಕಾರಕ್ಕೆ ಮನನ ಅಂತ ಅರ್ಥ, ಮಕಾರಕ್ಕೆ ಮಾತು ಅಂತ ಅರ್ಥ.
ಹಾಗಾದರೆ ಇವರಿಗೂ ಕೂಡ ಮಕಾರ ಮಾತು ಯಾರಿಂದಲೋ, ಬ್ರಹ್ಮ ವಾಯು ಭಾರತಿ ಸರಸ್ವತಿ ಈ ನಾಲ್ಕು ಜನರಿಂದ ಇವರಿಗೆ ರುದ್ರಾದಿಗಳನ್ನು ಆರಂಭಿಸಿಕೊಂಡು ನಮ್ಮ ತಂದೆ ತಾಯಿ ತನಕ ಇವರಿಗೆ ಮಕಾರ ಅವರಿಂದ ಬರ್ತದಲ್ಲ, ಆದ್ದರಿಂದ ಬ್ರಹ್ಮಾದಿಗಳು ಪರಮರು. ಅವರಿಗೆ ಮಾತು ಎಲ್ಲಿಂದ ಬಂತು ಅಂತ ಕೇಳಿದರು. ಅವರಿಗೆ ಮಾತು ಲಕ್ಷ್ಮಿಯಿಂದ ಬಂತು, ಆದ್ದರಿಂದಲೇ ಪರಮೇಶ. ಪರಮೇಶ ಅಂದರೆ ಲಕ್ಷ್ಮಿ ಅಲ್ವಾ? ಲಕ್ಷ್ಮಿ ಅಲ್ವೋ ಇವರಿಗೆಲ್ಲ ತಾನು ಪಾಠ ಹೇಳಬೇಕು. ಬ್ರಹ್ಮಾದಿಗಳಿಗೂ ಕೂಡ ಪಾಠ ಹೇಳತಕ್ಕಂಥ ತಾಕತ್ತುಳ್ಳವಳು ಲಕ್ಷ್ಮಿ. ಲಕ್ಷ್ಮಿಯವರಿಗೆಲ್ಲ ಪಾಠ ಹೇಳಬೇಕು. ಹಾಗಾದ್ರೆ ಏನಾಯಿತು? ಈಶಾ ಅಂದರೆ ಪಾಠ ಹೇಳುವ ಮೂಲಕ ಒಡೆಯಳು, ಅಧ್ಯಾಪಕರ ಸ್ಥಾನದಲ್ಲಿರತಕ್ಕಂಥವಳು. ಪರಮೇಶ ಅಂದರೆ ಲಕ್ಷ್ಮಿ. ಇನ್ನು ಉಳಿದದ್ದೇನು? ನಕಾರ. ನಕಾರ ಅಂದರೆ ಲಕ್ಷ್ಮಿಯನ್ನು ನಯತೀತಿ ಪರಮೇಶನ. ಲಕ್ಷ್ಮಿಯನ್ನೂ ಕೂಡ ತನ್ನ ಜೊತೆ ಕಟ್ಟಿಕೊಂಡು ಹೋಗುವವ. ಲಕ್ಷ್ಮಿಯನ್ನೂ ಕೂಡ ನಯತಿ, ನೀನು ಪ್ರಾಪಣೆ. ಲಕ್ಷ್ಮಿಗೂ ಕೂಡ ತಿಳುವಳಿಕೆಯನ್ನು ಹೊಂದಿಸುವವ. ಆದ್ದರಿಂದ ಪರಮೇಶನ ಪರರು, ಪರಮರು, ಪರಮೇಶ ಪರಮೇಶನ, ಪರಮೇಶ ಲಕ್ಷ್ಮಿ, ಪರಮೇಶನ ಭಗವಂತ. ಇದು ದೇವರನ್ನು ವೈದಿಕ ಸಾಹಿತ್ಯ ಕೊಡ ದೇವರನ್ನು ತಿಳಿಸಿಕೊಡತಕ್ಕಂಥ ಕ್ರಮ. ಇದೆಲ್ಲ ನಮ್ಮ ನಿಮ್ಮ ಜೀವನದಲ್ಲಿ ಇರತಕ್ಕದ್ದಲ್ವೋ? ನಾವು ನಮ್ಮ ತಂದೆ ತಾಯಿಗಳಿಗೆ ಹೌದು ಗೌರವ ಕೊಡಬೇಕು. ತಂದೆ ತಾಯಿಗಳನ್ನು ತುಂಬ ನೋಡಬೇಕು, ಚೆನ್ನಾಗಿ ನೋಡಬೇಕು ತಂದೆ ತಾಯಿಗಳನ್ನು. ಅದರ ಜೊತೆಗೆ ತಂದೆ ತಾಯಿಗಳನ್ನು ನೋಡೋದಂದ್ರೆ ಏನರ್ಥ? ತಂದೆ ತಾಯಿಗಳಲ್ಲಿ ದೇವರನ್ನು ನೋಡೋದು ಅಂತ ಅರ್ಥ ತಾನೇ. ಅದಕ್ಕೆ ಅದಕ್ಕಂದ್ರು ಇವರೆಲ್ಲ ಪರರು. ಯಾರೇ ನಮ್ಮ ಜನ್ಮ ಕೊಟ್ಟ ತಂದೆ ಆಗಲಿ ತಾಯಿ ಆಗಲಿ ಯಾರೂ ಆಗಲಿ, ಅವರೆಲ್ಲರೂ ಕೂಡ ಪರರು. ಅಂದರೆ ನನ್ನಂತೇನೆ ದುಃಖವುಳ್ಳವರು, ಒಂದಲ್ಲ ಒಂದು ದಿವಸ ನನ್ನಂತೇನೆ ಹೋಗತಕ್ಕಂಥವ್ರು. ಆದ್ದರಿಂದ ತಂದೆ ತಾಯಿಗಳ ಬಗ್ಗೆ ಗಮನ ಕೊಡಬೇಕು, ಅಲ್ಲೇ ಅಂಟಿಕೊಂಡೇ ಇರಬಾರದು. ಹಾಗೆ ಇವ ಇದ್ದ, ಯಾರು? ಪುಂಡಲೀಕ ಇದ್ದ. ನಮ್ಮ ಪುಂಡಲೀಕ ವರದ ಪಾಂಡುರಂಗ ಅಂತೇವೆ ಹಾಡಿನ ಕೊನೆಯಲ್ಲಿ. ಇಂದೂ ಕೂಡ ಪಾಪ ಇಟ್ಟಿಗೆ ಮೇಲೇನೆ ನಿಂತುಕೊಂಡಿದ್ದ. ಯಾರು? ವಿಠಲ. ಯಾಕೆ? ಈ ಪುಂಡಲೀಕ ತನ್ನ ಅಪ್ಪಮ್ಮನ ಶುಶ್ರೂಷೆ ಮಾಡ್ತಾ ಇದ್ದ, ಅಪ್ಪಮ್ಮನ ಸೇವೆ ಭಾರೀ ಮಾಡ್ತಾ ಇದ್ದ. ಭಾರೀ ಮಾಡ್ತಾ ಇದ್ದ ಅಂದರೆ ಸೇವೆ ಮಾಡಿದ್ದು ಅಪ್ಪಮ್ಮನದ್ದು, ಅಪ್ಪಮ್ಮನ ಮುಖದಲ್ಲಿ ನಗು ಬರಬೇಕು ಅಂತ ಸೇವೆ ಮಾಡಿದ್ದು. ಆದರೆ ನಗತಾ ನಗತಾ ಬಂದದ್ದು ವಿಠಲ. ಏನರ್ಥ ಇದರದ್ದು? ಬರೇ ಅಪ್ಪಮ್ಮ ಅಂತ ಯಾವುದೋ ಒಂದು ಜೀವ ಅಂತ ನೋಡಿಕೊಂಡು ಮಾಡಿದ ಸೇವೆ ಅಲ್ಲ, ಒಳಗಿನಿಂದದ್ದು ದೇವರ ಸೇವೆ ಅಂತ ಭಾವಿಸಿಕೊಂಡು ಮಾಡಿದ್ದು. ಆದ್ದರಿಂದ ಏನಾಯಿತು? ವಿಠಲ ಬಂದ. ಬಂದಿದ್ದೇನೆ ನಾನು ಅಂತಂದ ವಿಠಲ. ಇವ ಪಾಪ ತಂದೆ ತಾಯಿಗಳನ್ನು ಮಲಗಿಸಿ ಊಟ ಮಾಡಿಸ್ತಿದ್ದಾನೋ ಅಥವಾ ಸ್ನಾನ ಮಾಡಿಸಿದ್ದಾನೋ, ತುಂಬ ಮುದುಕರಾದವರು, ಸ್ನಾನ ಮಾಡಿಸಿ ಏನೋ ಮಾಡ್ತಾ ಇದ್ದಾನೆ. ಆವಾಗ ವಿಠಲ ಸ್ನಾನ ಮಾಡಿಸ್ತಿರುವಾಗಲೂ ಏನೋ ವಿಠಲ ಬಂದ, ನಾನು ಬಂದಿದ್ದೇನೆ ಎಂದ. ಬಂದ ಅತಿಥಿಗಳನ್ನು ಸ್ವಾಗತ ಮಾಡಬೇಕಲ್ಲ, ಯಾರು ಬರಲಿಕ್ಕೆ ಹೇಳಿದ್ದು ಅಂತ ಕೇಳಬಾರ್ದಲ್ಲ. ಅದಕ್ಕೇನು ಮಾಡಿದಂತೆ? ಅಲ್ಲಿ ಒಂದು ಇಟ್ಟಿಗೆ ಇತ್ತಂತೆ, ಅದನ್ನು ಬಿಸಾಡಿದಂತೆ. ಇಲ್ಲಿ ನಿಂತುಕೋ, ನಾನು ಅಪ್ಪಮ್ಮನ ಸೇವೆ ಮುಗಿಸಿ ಬರ್ತೇನೆ ಅಂತಂದಂತೆ. ಅಪ್ಪಮ್ಮ ಯಾವುದೋ ಒಂದು ಸ್ನಾನ ಮಾಡಿಸೋದು ಊಟ ಮಾಡಿಸೋ ಮಾಡ್ತಾ ಇದ್ದೇನೆ, ಅದು ಮುಗಿದ ಮೇಲೆ ಬರ್ತೇನೆ, ಇಲ್ಲಿ ನಿಂತುಕೋ. ಮುಗಿದ ಮೇಲೆ ಬರ್ತೇನೆ ನಿಂತುಕೋ ಅಂತಂದಾಗ ನಿಂತ ವಿಠಲ ಇನ್ನೂ ಕೂಡ ನಿಂತುಕೊಂಡೇ ಇದ್ದಾನೆ. ಯಾಕೆ? ಅಪ್ಪಮ್ಮನ ಸೇವೆ ಮುಗಿಯಲಿಲ್ವೋ? ಇಲ್ಲ. ಯಾವುದೋ ಒಂದು ಜೀವರುಗಳ ಸೇವೆ ಮಾಡಿದ್ದಿದ್ರೆ ಆ ಜೀವರುಗಳು ಎಲ್ಲೋ ಹೋಗಿ ಆಗಿದೆ. ಮತ್ತೆ ಇದು ಯಾರ ಸೇವೆ ಮಾಡಿದ್ದು? ಆ ಜೀವರ ಒಳಗಿರತಕ್ಕಂಥ ಎಂದು ಸಾವಿಲ್ಲದ ಇವನ ಸೇವೆ ಮಾಡಿದ್ದ, ಆದ್ರಿಂದ ಅದು ಸೇವೆ ಮುಗಿಲಿಲ್ಲ. ಆದ್ರಿಂದ ವಿಠಲ ಇನ್ನೂ ಕೂಡ ನಿಂತುಕೊಂಡಿದ್ದಾನೆ ಅಂತ. ಬೇಕು, ಅಪ್ಪಮ್ಮನ ಸೇವೆ ಮಾಡಬೇಕು, ಶುಶ್ರೂಷೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆದರೆ ಅದಕ್ಕೊಂದು ಇತಿಮಿತಿ ಉಂಟು, ಅದಕ್ಕೊಂದು ಚೌಕಟ್ಟು ಅಂತ ಉಂಟು ಅಲ್ವೋ? ಅದಕ್ಕಂದ್ರು ಸರಿ, ಇವರೆಲ್ಲ ಪರರು, ನಮ್ಮಂತೇನೆ ಒಂದಲ್ಲ ಒಂದು ದಿವಸ ಹೋಗುವವರು, ನಮ್ಮಂತೇನೆ ದುಃಖವುಳ್ಳವರು, ಇವರೆಲ್ಲ ಪರರು. ಈ ಪರರಿಗೆ ತಿಳುವಳಿಕೆಯನ್ನು ಕೊಡತಕ್ಕಂಥವರು ಬ್ರಹ್ಮಾದಿ ನಾಲ್ಕು ಚೇತನ. ಬ್ರಹ್ಮಾದಿಗಳಿಗೂ ಕೂಡ ತಿಳುವಳಿಕೆ ಕೊಡತಕ್ಕಂಥವಳು, ಅವರಿಗೂ ಕೂಡ ಈಶಳು. ಯಾರು? ಲಕ್ಷ್ಮಿ. ಆ ಲಕ್ಷ್ಮಿಯಾದ ಈಶಳಾದ ಲಕ್ಷ್ಮಿಯನ್ನು ನಯತಿ ಎಳ್ಕೊಂಡು ಹೋಗ್ತಾನೆ, ತನಗೆ ಬೇಕಾದಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಆದ್ದರಿಂದ ಪರಮ ಈಶ ನ ಪರ ಮ ಈಶ ನ ಪರಮೇಶಾನ, ಇದು ಸಂಸ್ಕೃತದಲ್ಲಿರತಕ್ಕಂಥ ಶಬ್ದಗಳನ್ನು ಒಡೆಯತಕ್ಕಂಥ ಕ್ರಮ. ಹೇ ಪರಮೇಶಾನ, ನನಗೂ ಕೂಡ ತಿಳುವಳಿಕೆಯನ್ನು ಕೊಟ್ಟವನೇ, ನನ್ನಲ್ಲಿ ಕೂಡ ನಿಂತುಕೊಂಡು ಹೀಗೆ ಹೊಗಳಬೇಕು ನಿನ್ನನ್ನು ಅಂತ ಹೇಳಿದವನೇ ಪರಮೇಶಾನ. ಹೇ ವಾಸುದೇವ, ಹೇ ವೈಕುಂಠ, ಹೇ ನಾರಾಯಣ, ಹೇ ಹೃಷೀಕೇಶ, ವಾಸುದೇವ, ಒಳ್ಳೆಯ ವಸ್ತುಗಳನ್ನು ಕೊಡುವವರು ಅಂತ ಯಾರಿದ್ದಾರೋ ಅವರಲ್ಲಿ ಭಗವಂತನ ಸನ್ನಿಧಾನ ಖಂಡಿತ ಉಂಟಂತೆ. ಅದು ವಾಸುದೇವ ಶಬ್ದದ ಅರ್ಥ. ವಾಸುದೇವ,
ಒಳ್ಳೆಯ ವಸ್ತುವನ್ನು ಕೊಡುವವರಲ್ಲಿ ನಿನ್ನ ಸನ್ನಿಧಾನ ಎಂದೂ ತಪ್ಪೋಲ್ಲ ಅಂತ. ಒಳ್ಳೆಯ ವಸ್ತು ಏನೇ ಆಗಲಿ, ಸಮಾಜ ಕೆಳಗಿನ ಮಟ್ಟ ನೋಡೋದಾದರೆ ಸಮಾಜಕ್ಕೆ ಉಪಕಾರ ಮಾಡುವುದು, ಸ್ವಲ್ಪ ಎತ್ತರಕ್ಕೆ ಬಂದರೆ ಸಮಾಜಕ್ಕೆ ಜ್ಞಾನೋಪದೇಶ ಮಾಡೋದು, ಎರಡೂ ಕೂಡ ದಾನ ಅಲ್ವೋ? ಒಂದು ವಿದ್ಯಾದಾನ, ಇಲ್ಲದ್ರೆ ಧನದಾನ, ಇಲ್ಲದ್ರೆ ಶ್ರಮದಾನ ಉಂಟಲ್ಲ, ಶ್ರಮದಾನ ಮತ್ತು ವಿದ್ಯಾದಾನ ಎರಡು, ಎರಡೂ ದಾನ ಯಾರು ಮಾಡ್ತಾರೋ ಅವರಲ್ಲಿ ನಿನ್ನ ಸನ್ನಿಧಾನ ಸದಾ ಉಂಟು. ಆದ್ದರಿಂದ ವಾಸುದೇವ ಏನರ್ಥ ಇದರದ್ದು, ಅವಳು ವೈದಿಕ ವೇದ ಅಂತ ಇದ್ದಾಳೆ, ನನ್ನಲ್ಲಿ ನಿನ್ನ ಸನ್ನಿಧಾನ ಚೆನ್ನಾಗಿ ಉಂಟು, ಯಾಕೆ ನಾನೀಗ ಜ್ಞಾನದಾನ ಮಾಡ್ತಾ ಇದ್ದೇನೆ, ನಾನು ಏನು ತಿಳಿದಿದ್ದೇನೆ ಅದನ್ನು ನಿನ್ನ ಮುಂದೆ ಹೇಳ್ತಾ ಇದ್ದೇನೆ. ಆದ್ರಿಂದ ತಿಳುವಳಿಕೆ ಒಳ್ಳೇದಲ್ವೋ, ಇದ್ದದ್ರಲ್ಲಿ ಒಳ್ಳೇದು ತಿಳುವಳಿಕೆ ಅಲ್ವೋ, ಆ ತಿಳುವಳಿಕೆಯನ್ನು ದಾನ ಮಾಡ್ತಾ ಇದ್ದೇನೆ, ಕೊಡ್ತಾ ಇದ್ದೇನೆ, ಆದ್ರಿಂದ ನನ್ನಲ್ಲಿ ನಿನ್ನ ಸನ್ನಿಧಾನ ಉಂಟು. ವಾಸುದೇವ, ವಾಸುದೇವ, ವಾಸು ಅಂದ್ರೆ ಯಾರು ಗೊತ್ತಾ? ಆಚಾರ್ಯ ಮಧ್ವರಿಗೆ ವಾಸು ಅಂತ ಹೆಸರು. ಆಚಾರ್ಯ ಮಧ್ವರನ್ನು ಮೊದಲು ಆರಂಭದಲ್ಲಿ ಕರೀತಾ ಇದ್ದದ್ದು ವಾಸು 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 ಅಂತ ಕರೀತಾ ಇದ್ದದ್ದು ಅವನೇ, ಮತ್ತೆ ಮಧ್ವ ಅಂತ ಆದದ್ದು. ಅಂದರೆ ವಾಸುದೇವ ವಾಸುದೇವ ವಾಸುದೇವ, ಆ ವಾಸುದೇವನನ್ನು ಸಮಾಜಕ್ಕೆ ಕೊಟ್ಟವರು. ವಾಸುದೇವ ವಾಸು ಭಾರೀ ಒಂದು ಅದ್ಭುತ ವಸ್ತುವಲ್ವೋ, ಭಾರೀ ದೊಡ್ಡ ವಸ್ತುವಲ್ವೋ, ಸ್ವಲ್ಪನೂ ಕೂಡ ಭಗವಂತನ ಬಗ್ಗೆ ದೋಷ ಆ ವಸ್ತುವಿನಲ್ಲಿಲ್ಲ, ಸ್ವಲ್ಪನೂ ದೋಷ ಇಲ್ಲ. ಅಲ್ಲ, ಲಿಂಗದೇಹ ಉಂಟಲ್ವೋ ಅಂತ ಕೇಳಬಹುದು ಯಾರಾದರೂ, ಲಿಂಗದೇಹ ಇದ್ರೂ ಕೂಡ ಅದು ತನ್ಪಾಡಿಗೆ ಉಂಟು ಆ ಲಿಂಗದೇಹ, ಇವನಿಗೆ ಉಪದ್ರ ಮಾಡುವ ರೀತಿಯಲ್ಲಿ ಆ ಲಿಂಗದೇಹ ಇಲ್ಲ. ನಾವೀಗ ದೋಷಿಗಳಾದದ್ದು ಯಾವಾಗ, ಎರಡು ಪ್ರಕೃತಿ ಇದ್ದದ್ದಕ್ಕಲ್ಲು ನಾವೆಲ್ಲ ದೋಷಿಗಳು ಅಂತಾದದ್ದು, ನಾವೆಲ್ಲ ದುಷ್ಟರು ಅಂತಾದ್ದು ಪ್ರಕೃತಿ ಇದ್ದದ್ದಕ್ಕಲ್ಲು. ಅವರಿಗೆ ಪ್ರಕೃತಿ ಉಂಟು, ಇದ್ರೂ ಕೂಡ ಏನು ಕೆಲಸ ಮಾಡೋಲ್ಲ. ಆದ್ರಿಂದಲೇ ವಾಯುದೇವರ ಬ್ರಹ್ಮದೇವರ ಲಿಂಗದೇಹವನ್ನು ಏನು ಹೇಳ್ತಾರೆ ಗೊತ್ತಾ, ಹೇಗೆ ಹೇಳ್ತಾರೆ ಗೊತ್ತಾ, ಲಿಂಗದೇಹ ನಮಗೂ ಉಂಟಲ್ವೋ, ಗಟ್ಟಿ ಉಂಟು, ಚೆನ್ನಾಗಿ ಉಂಟು, ಹೇಗಿದ್ಯಾ? ಚೆನ್ನಾಗಿದ್ದೇನೆ ಸ್ವಾಮಿ. ಯಾರು? ಲಿಂಗದೇಹ. ಭರ್ಜರಿ ಆಗುಂಟು ಲಿಂಗದೇಹ, ಚೆನ್ನಾಗಿ ಉಂಟು, ನಾನು ಮಾತ್ರ ತತ್ತರಿಸ್ತಾ ಇದ್ದೇನೆ ಅಲ್ವೋ. ಲಿಂಗದೇಹ ನಮಗೆಲ್ಲ ಗಟ್ಟಿಯಾಗಿ ಉಂಟು, ತನ್ನ ಕೆಲಸ ಚೆನ್ನಾಗಿ ಮಾಡುತ್ತೆ. ಪ್ರಾಯಶಃ ಕೆಲಸ ಚೆನ್ನಾಗಿ ಮಾಡೋದು ನಮ್ಮಲ್ಲಿ ಲಿಂಗದೇಹ ಮಾತ್ರ ಕಾಣುತ್ತೆ, ಏನು ಒಳಗಿರತಕ್ಕಂಥ ನೆಮ್ಮದಿ ನಮಗೆ ಸಿಗದಂತೆ ಮಾಡಿದೆ, ಒಳ್ಳೆ ಕೆಲಸ ಮಾಡಿ ನಾವು ಒದ್ದಾಡ್ತಾ ಇರ್ತೇವೆ, ಅದು ಸುಖಬೇಕು ಸುಖಬೇಕು ಅಂತ. ಆದರೆ ವಾಯುದೇವರಿಗೂ ಉಂಟು ಲಿಂಗದೇಹ, ಬ್ರಹ್ಮನಿಗೂ ಉಂಟು ಲಿಂಗದೇಹ. ಹೇಗುಂಟು ಗೊತ್ತಾ? ಅದಕ್ಕೆ ಹೆಸರು ದಗ್ಧ ಪಟಾಯ ಮಾನ ಅಂತಾರೆ. ದಗ್ಧ ಅಂದರೆ ಸುಟ್ಟದ್ದು, ಪಟ ಅಂದರೆ ಬಟ್ಟೆ, ಸುಟ್ಟ ಬಟ್ಟೆಯಂತೆ ಉಂಟು ಅಂತ. ಸುಟ್ಟ ಬಟ್ಟೆ ಅಂದರೆ ಈ ಬಟ್ಟೆಯನ್ನು ಉಪ್ಪು ನೀರಲ್ಲಿ ಅದ್ದಿ, ಚೆನ್ನಾಗಿ ಒಣಗಿಸಿ ಒಂದು ಕೋಣೆಯಲ್ಲಿ ಹಾಕಿ, ಕೋಣೆಗೆ ಬಾಗಿಲೆಲ್ಲ ಹಾಕಿ, ಆಮೇಲೆ ಅದಕ್ಕೆ ಬೆಂಕಿ ಕೊಡಿ, ಬೆಂಕಿ ಕೊಟ್ಟರೆ ಸುಡುತ್ತಲ್ಲ, ಹಾಗೇನೇ ಇರುತ್ತೆ ಅದು, ಬೂದಿ ಕೆಳಗೆ ಬೀಳೋದೇ ಇಲ್ಲ. ನಮಗೆ ಕೋಣೆ ಬಾಗಿಲು ತರ ಒಳ ಹೋದಾಗ ಬೇಷ್ ನನಗೋಸ್ಕರ ಒಂದು ಬಟ್ಟೆ ಮಾಡಿದ್ದಾರೆ ಅಂತ, ನಿನಗೆ ಬಟ್ಟೆ ಮಾಡಿದ್ದಾರೆ, ನಿನ್ನನ್ನು ಬೂದಿ ಮಾಡಲಿಕ್ಕಿಟ್ಟದ್ದು, ಒಂಚೂರು ಮುಟ್ಟಿ ಪೂರಾ ಬೂದಿಯಾಗಿ ಉರುಳಿತು. ಬಟ್ಟೆಯಂತೆ ಉಂಟು ಆದರೆ ಬಟ್ಟೆ ಅಲ್ಲ. ಅದೇ ಲಿಂಗದೇಹ ಉಂಟು ಬ್ರಹ್ಮದೇವರಿಗೆ ವಾಯುದೇವರಿಗೆ, ಆದರೆ ಲಿಂಗದೇಹ ಅಲ್ಲ, ಅಂದರೆ ಲಿಂಗದೇಹದ ಕೆಲಸ ಮಾಡೋದು. ಆದ್ರಿಂದ ದಗ್ಧ ಪಟ, ಪಟ ಅಂದರೆ ಬಟ್ಟೆ, ದಗ್ಧ ಪಟಾಯ ಮಾನ, ಸುಟ್ಟ ಬಟ್ಟೆಯಂತೆ ಉಂಟು ಅಂತ. ಹಾಗಾದರೆ ವಾಯುದೇವರು ಒಳ್ಳೆ ವಸ್ತುವಲ್ಲೋ, ಶುಭ್ರವಾದ ವಸ್ತುವಲ್ಲೋ, ಅಂತಹ ವಾಯುದೇವರನ್ನು ಸಮಾಜಕ್ಕೆ ಕೊಟ್ಟವರು ಯಾರು? ನಡಿಲ್ಲಾಯರು, ಮಧ್ಯಗೇಹ ಭಟ್ರು ಅಂತ ಇಲ್ಲೇ ಪಾಚಕದಲ್ಲಿ ಕೊಟ್ಟವರು ಅವರು. ವಾಯುದೇವರನ್ನು ವಾಯುವನ್ನು ವಾಸುವನ್ನಾಗಿ ಸಮಾಜಕ್ಕೆ ಕೊಟ್ಟವರು ನಡಿಲ್ಲಾಯರು, ಮಧ್ಯಗೇಹ ದಂಪತಿಗಳು, ಮಧ್ಯಗೇಹ ಭಟ್ರು ದಂಪತಿಗಳು ಸಮಾಜಕ್ಕೆ ಕೊಟ್ಟವರು. ಅವರಲ್ಲಿ ಆ ವಾಸುವನ್ನು ದೇ ಕೊಟ್ಟವರಲ್ಲಿ ವಾ ಭಗವಂತನ ಸನ್ನಿಧಾನ ಚೆನ್ನಾಗಿ ಉಂಟಂತೆ. ಅದೊಂದು ನಾನು ಉದಾಹರಣೆ ಹೇಳಿದ್ದಷ್ಟೇ, ಆ ಉದಾಹರಣೆ ಇಟ್ಟುಕೊಂಡು ಬಾಕಿದ್ದೆಲ್ಲ ನಾವು ನೋಡಿಕೊಡ್ಬೇಕು. ನಾವು ಒಳ್ಳೆಯ ಕೆಲಸ ಮಾಡ್ತೇವೆ ಅಂದರೆ ನಮ್ಮಲ್ಲಿ ಭಗವಂತನ ಸನ್ನಿಧಾನ ಉಂಟು ಅಂತ ಅರ್ಥ. ಹಾಗಾದರೆ ಹೇ ವಾಸುದೇವ, ವೇದ ಹೇಳ್ತಾ ಉಂಟು ನಾನೀಗ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇನೆ, ಏನು? ನಾನೀಗ ಉಪದೇಶ ಮಾಡ್ತಾ ಇದ್ದೇನೆ ಭಗವಂತನ ಮುಂದೆ, ನಾನು ನನಗೆ ತಿಳಿದದ್ದನ್ನು ಭಗವಂತನ ಮುಂದೆ ಹೇಳ್ತಾ ಇದ್ದೇನೆ, ದೇವರ ಮುಂದೆ ಒಪ್ಪಿಸ್ತಾ ಇದ್ದೇನೆ. ಇಂತಹ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂತಹ ನನ್ನಲ್ಲಿ ನಿನ್ನ ಸನ್ನಿಧಾನ ಚೆನ್ನಾಗಿ ಉಂಟು ಅಂತ ಖಾತ್ರಿಯಾಗಿ ಹೇಳ್ತಾ ಉಂಟು ವೇದದ ಮಾತು. ದೇವರ ಸನ್ನಿಧಾನ ಉಂಟು. ಕೆಲವರಿಗೆ ಸ್ವಲ್ಪ ಸಂಶಯ ಇರುತ್ತೆ, ದಾನ ಧರ್ಮ ಸಖತ್ತು ಮಾಡ್ತಾರ್ರಿ, ಒಳ್ಳೊಳ್ಳೆ ಕೆಲಸ ಭಾರಿ ಮಾಡ್ತಾರೆ, ಕೆಲಸ ಮಾಡಿದರೂ ಕೂಡ ಮತ್ತೆ ಕೊನೆಗೆ ನಾನು ಮಾಡಿದ ಕೆಲಸದಿಂದ ದೇವರಿಗೆ ಪ್ರೀತಿ ಆಯಿತೋ ಇಲ್ಲವೋ ಅಂತ ಸಂಶಯ ಪಡ್ತಾರೆ. ಶಾಸ್ತ್ರ ಹೇಳಿತು ನೀನು ಇಷ್ಟು ಮಾಡಿದ್ದು ಹೋಯಿತು ಅಂತ. ಒಳ್ಳೆಯ ಕೆಲಸದಲ್ಲಿ ಒಳ್ಳೆಯ ಕೆಲಸ ಮಾಡಿ ಸಂಶಯ ಪಡಬೇಡ, ಇದ್ದ ಬಂದ ಪುಣ್ಯನೂ ಹೋಗುತ್ತೆ ಅಂತಾರೆ.
ಒಳ್ಳೆ ಕೆಲಸ ಮಾಡುವುದೇ ತುಂಬ ವಿರಳ. ನಮಗೆ ಕಳ್ಕೊಳ್ಳಿಕ್ಕೆ ತುಂಬ ದಾರಿ ಉಂಟು. ಒಳ್ಳೆ ಕೆಲಸ ಮಾಡಿದ್ದನ್ನು ಉಳಿಸ್ಕೊಳ್ಳಿಕ್ಕೆ ಏನೇ ದಾರಿ ಇಲ್ಲ. ಏನು ಒಂದ ಹೇಳಿಕೊಂಡು ಬರುವುದು, ಒಳ್ಳೆ ಕೆಲಸ ಮಾಡಿದ್ದನ್ನು ದಂಗುರ ಸಾರಿಕೊಂಡು ಹೇಳಿಕೊಂಡು ಬರುವುದು. ನಾನು ಮಾಡಿದೆ. ಒಂದು ಫ್ಯಾನ್ ದೇವಸ್ಥಾನಕ್ಕೆ ಒಂದು ಗಾಳಿ ಯಂತ್ರ ಹಾಕಿಬಿಟ್ರೆ ಅದರಲ್ಲಿ 50 ಹೆಸರು. ಪಿಜ್ಜನನ್ನು ಆರಂಭಿಸಿಕೊಂಡು ಮರಿಮಕ್ಕಳ ತನಕ ಹುಡ್ತಾವೋ ಎಲ್ಲೋ ಗೊತ್ತಿಲ್ಲ, ಅಷ್ಟು ಹೆಸರು. ನಾನು ಕೊಟ್ಟೆ. ಏನಾಯಿತು, ಆ ಗಾಳಿ ಯಂತ್ರ ಕೊಟ್ಟು ಬಂದ ಪುಣ್ಯ ಯಂತ್ರ ತಿರುಗುವಾಗ ಹಾರಿಹೋಯ್ತು. ಇದು ಒಂದು ರೀತಿಯಲ್ಲಿ ಹಾರಿಸುವುದು. ಇನ್ನೊಂದು ರೀತಿಯಲ್ಲಿ ಹಾರಿಸುವುದು, ನಾನು ದೇವಸ್ಥಾನಕ್ಕೆ ಗಾಳಿ ಯಂತ್ರ ಕೊಟ್ಟಿದ್ದೇನೆ, ಏನೋ ತೊಂದರೆ ಆಯಿತೋ ಏನೋ ಅಂತ ಹೀಗೆ ಎಣಿಸಿದ್ರೆ ಹೌದು. ಯಾವುದಕ್ಕೆ ತೊಂದರೆ ಆಯಿತು, ಪುಣ್ಯ ಉಳಿಸಿಕೊಳ್ಳಿಕ್ಕೆ ತೊಂದರೆ ಆಯಿತು. ಧರ್ಮರಾಜ ಎರಡನೇ ಸಲ ಅಶ್ವಮೇಧ ಮಾಡಿದ್ದು ಯಾಕೆ ಗೊತ್ತಾ? ಕೃಷ್ಣ ಅಂದ, ಇಬ್ಬರು ಕೃಷ್ಣರಂದ್ರು, ಅಶ್ವಮೇಧೇಹಿ ಯಜ ಅಚ್ಯುತಂ, ಧರ್ಮರಾಜ ಮಾಡು ಅಶ್ವಮೇಧ ಅಂದ. ಧರ್ಮರಾಜ ಕೇಳಿದ, ಮೊದಲು ಮಾಡಿದ್ದೆ ಇಷ್ಟು ಗಂಡಾಂತರ ಆಯಿತು, ಮೊದಲು ಅಶ್ವಮೇಧಾಗ ಮಾಡಿದ್ದಕ್ಕೇನೆ 18 ಲಕ್ಷ ತಲೆ ಉರುಳತಕ್ಕ ಪ್ರಸಂಗ ಬಂದದ್ದು? ನಾನು ಆವಾಗಲೇ ಅಶ್ವಮೇಧ ಯಜ್ಞ ಮಾಡಿದೆ ಅಲ್ವಾ, ಅಶ್ವಮೇಧ ಯಜ್ಞ ಮಾಡಿದ್ದಕ್ಕಲ್ವ ಅಲ್ಲಿ ಅಷ್ಟು ಸಂಪತ್ತು ಬಂದದ್ದು? ಸಂಪತ್ತು ನೋಡಿ ಅಲ್ವ ದುರ್ಯೋಧನೆಗೆ ಹೊಟ್ಟೆ ಉರಿದದ್ದಕ್ಕಲ್ವ ಪಗಡೆಯಾಟಕ್ಕೆ ಕರೆದದ್ದು? ಪಗಡೆಯಾಟಕ್ಕೆ ಕರೆದದ್ದ ಮೇಲೆ ಅಲ್ವ ದ್ರೌಪದಿಗೆ ಅಪಮಾನ ಆದದ್ದು? ದ್ರೌಪದಿಗೆ ಅಪಮಾನ ಆದದ್ದಕ್ಕಲ್ವ ಭೀಮಸೇನಿದ್ದು ತೊಡೆ ಮುರಿಯುತ್ತೇನೆ ಅಂತೇಳಿ ತೊಡೆ ಮುರಿಯುವ ಮಾತು ಉಳಿಸೋಕ್ಕೋಸ್ಕರ ಯುದ್ಧ ಆದದ್ದು? ಯುದ್ಧದ ಸೇರಿದ್ದಕ್ಕಲ್ವ 18 ಲಕ್ಷ? ಧರ್ಮರಾಜ ಅಂತ, ಒಂದು ಯಜ್ಞ ಮಾಡಿ ಇನ್ನೂ ನನಗೆ ಹೇಳಲಿಕ್ಕಾಗ್ತಾ ಇಲ್ಲ, ಸಾಲದಕ್ಕೆ ಇನ್ನೊಂದು ಯಜ್ಞ ಹೇಳ್ತಾ ಇದ್ದೆ, ಇನ್ನೆಷ್ಟು ಲಕ್ಷ ತಲೆ ಉರುಳಬೇಕು ಅಂತ ಕೇಳಿದ ಧರ್ಮರಾಜ. ಅದಕ್ಕಂದ್ರು ಇದು ತಲೆ ಉರುಳಿಸುವ ಯಜ್ಞ ಅಲ್ಲ, ನಿನ್ನ ತಲೆ ಉರುಳಿಸುವ ಯಜ್ಞ ಅಂದ. ಏನಾಯಿತು ಅಂತಂದ, ಅಪಾಪೇ ಪಾಪ ಶಂಕಿತ್ವಾತ್ ಅಶ್ವಮೇಧೈಹಿ ಯಜ ಅಚ್ಯುತಂ. ಅಪಾಪೇ ಪಾಪ ಶಂಕಿತ್ವಾತ್, ಒಳ್ಳೆಯ ಕೆಲಸವನ್ನು ಕೆಟ್ಟ ಕೆಲಸ ಅಂತ ಎಣಿಸಿದ್ದರಿಂದ. ಪುಣ್ಯದ ಕೆಲಸ ಅಲ್ವೋ ದುರ್ಯೋಧನ ಬಡಿಯುವುದು, ಪುಣ್ಯದ ಕೆಲಸ ಅಲ್ವೋ, ಪಾಪದ ಕೆಲಸ ಅಲ್ಲಲ್ವೋ. ಅಪಾಪೇ, ಇದು ಒಳ್ಳೆಯ ಕೆಲಸ, ಅದರಲ್ಲಿ ಪಾಪ ಶಂಕಿತ್ವಾತ್, ನಾನು ಕೆಟ್ಟ ಕೆಲಸ ಮಾಡಿದೆ ಅಂತ ಶಂಕೆ ಮಾಡಿದ್ದರಿಂದ ಏನು ಬಂತು ಧರ್ಮರಾಜ, ನಿನಗೆ ದೋಷ ಬಂತು. ಆ ದೋಷ ಕಟ್ಟಿಕೊಂಡ್ರೆ ಯಮಲೋಕಕ್ಕೆ ಹೋಗ್ಲಿಕ್ಕೆ ಆಗೋಲ್ಲ. ಆದ್ರಿಂದ ಅಶ್ವಮೇಧೇಹಿ ಅಚ್ಯುತಂ ಯಜ, ಅಶ್ವಮೇಧ ಯಾಗ ಮಾಡಿ ಚ್ಯುತಿ ಇಲ್ಲದ ದೇವರನ್ನು ಸಂತೋಷಗೊಳಿಸು, ನಿನ್ನಲ್ಲಿದ್ದಂಥ ಚ್ಯುತಿಯನ್ನು ಕಳಕು. ಆದ್ದರಿಂದ ಒಳ್ಳೆ ಕೆಲಸ ಮಾಡಿದರೆ, ನಾನು ಒಳ್ಳೆಯ ಕೆಲಸ ಮಾಡಿದ್ರಿಂದ ಏನಪ್ಪ ಇಲ್ಲಿ ಎಲ್ಲಿದ ಹಾಳಾಯ್ತೋ ಏನೋ, ನಾನು ಮಾಡಿದ್ದು ಸರಿ ಇಲ್ವೋ ಏನೋ, ಒಳ್ಳೆಯ ಕೆಲಸ ಅಂತ ಖಾತ್ರಿ ಇದ್ರೆ ಅದರಲ್ಲಿ ಸಂಶಯ ಪಡಬಾರದು. ಯಾರು ಒಳ್ಳೆಯ ಕೆಲಸ ಮಾಡ್ತಾರೋ ಅವರಲ್ಲಿ ಇಷ್ಟು ಧೈರ್ಯ ಬರಬೇಕು, ಒಳ್ಳೆಯ ಕೆಲಸ ಮಾಡಿದ್ದೇನೆ, ನನ್ನಲ್ಲಿ ಭಗವಂತನ ಸನ್ನಿಧಾನ ಉಂಟು ಅಂತಲೇ ಖಾತ್ರಿ ಮಾಡಿಕೊಳ್ಬೇಕು. ನಮ್ಮಲ್ಲಿ ದೇವರ ಸನ್ನಿಧಾನ ಜಾಸ್ತಿ ಜಾಸ್ತಿ ಆಗಲಿಕ್ಕೆ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗಬೇಕು. ವಾಸುದೇ ವಾಸು ಎನ್ನತಕ್ಕಂಥ ಒಳ್ಳೆಯ ವಸ್ತುವನ್ನು ಸಮಾಜಕ್ಕೆ ಕೊಟ್ಟಿರುವ ನಡಿಲ್ಲಾಯರಲ್ಲಿ ವಾ ವರ್ತತೆ ಇದ್ದಾನೆ. ಆದ್ದರಿಂದ ವಾಸುದೇವ. ಇನ್ನೊಂದುಂಟು ವಾ ಅಸುದೇವ, ಅದು ತುಂಬ ರೀತಿಯಲ್ಲಿ ಬಿಡಿಸಬಹುದು ಅಂತಾರೆ. ಯಾಕೆ ಹೇಳ್ತೇನೆ ಅಂತಂದ್ರೆ, ಬಹಳಷ್ಟು ಜನ ಮಕ್ಕಳಿಗೆ ಹೆಸರಿಟ್ಟು ಆಮೇಲೆ ನಮ್ಮ ಹತ್ರ ಬಂದು ಕೇಳ್ತಾರೆ, ಸ್ವಾಮಿ ಈ ಶಬ್ದಕ್ಕೆ ಅರ್ಥ ಏನು ಅಂತ ಕೇಳ್ತಾರೆ. ಅದಕ್ಕೆ ನಾನು ಈಗಲೇ ಶಬ್ದಗಳ ಅರ್ಥವನ್ನೆಲ್ಲ ಹೇಳಿಬಿಟ್ರೆ ನಾಳೆ ಸಂತತಿ ಆದರೆ ಹೆಸರಿಡ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತಲ್ಲ. ಮತ್ತೇನು ಅರ್ಥ ಕೇಳಲಿಕ್ಕೆ ಸ್ವಾಮಿಗಳೇನು ರಾಜಾಂಗಣದಲ್ಲಿ 24 ಗಂಟೆ ಕೊಡೋಲ್ಲ. ಈ ಶಬ್ದಗಳನ್ನೆಲ್ಲ ಅರ್ಥೈಸಿಕೊಂಡು ಈ ಶಬ್ದಗಳಿಂದ ದೇವರನ್ನು ಚಿಂತನೆ ಮಾಡಿದರೆ ನಾಳೆ ನಮಗೂ ಕೂಡ ಅದರ ಫಲಿತಾಂಶ ಸಿಗುತ್ತಲ್ಲ, ಫಲ ಸಿಗುತ್ತಲ್ಲ. ಅದರಿಂದ ವಾ ಅಸುದೇವ, ಅಸು ಅಂತಂದರೆ ಪ್ರಾಣ, ದೇವ ಅಂದರೆ ಅಸು ಅಂತಂದ್ರೆ ಪ್ರಾಣ, ದೇವ ಅಂದ್ರೆ ಆಡುವವ. ಅಸು ಪ್ರಾಣ ಅಂತಂದು ಬಿಟ್ರೆ ಪ್ರಾಣದ ಜೊತೆಗೆ ಆಡುವವ ಅಂತ ಅರ್ಥ. ಬೆಕ್ಕಿಗೆ ಪ್ರಾಣ ಸಂಕಟ ಈಗಿನ ಕಾಲದಲ್ಲಿ, ನಾನು ಹಿಂದಿನ ಕಾಲದ ಹೇಳುವಂತಾದ್ರೆ ಬೆಕ್ಕಿಗೆ ಆಟ, ಯಾಕೆಂದ್ರೆ ಈಗಿನ ಇಲಿಗಳು ಬೆಕ್ಕಿಗಿಂತ ದೊಡ್ಡದಿರ್ತವೆ. ಆದ್ರಿಂದ ಈಗಿನ ಕಾಲದಲ್ಲಿ ಬೆಕ್ಕಿಗೆ ಪ್ರಾಣ ಸಂಕಟ, ಇಲಿಗೆ ಆಟ ಅಂತ. ಹಿಂದಿನ ಕಾಲದಲ್ಲಿ ಇಲಿಗೆ ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಅಂತಲ್ವೋ. ಅಸುದೇವ, ಅಸು ಅಂದ್ರೆ ಪ್ರಾಣಗಳ ಜೊತೆಗೆ ಚೆಲ್ಲಾಟ ಆಡಿದವ, ಪ್ರಾಣಗಳನ್ನು ಇಟ್ಟುಕೊಂಡು ಆಡಿಸ್ತಾ ಇದ್ದವ. ಇಲಿಯನ್ನು ಹೇಗೆ ಬೆಕ್ಕು ಆಟ ಆಡಿಸ್ತದೋ ಅದೇ ರೀತಿಯಲ್ಲಿ ಪ್ರಾಣಗಳ ಜೊತೆ ಆಟ ಆಡುವವ ಅಸುದೇವ. ಯಾರ ಪ್ರಾಣ ಸ್ವಾಮಿ? ಯಾರ ಪ್ರಾಣ ಅಂದರೆ ದುರ್ಯೋಧನನ ಪ್ರಾಣ. ಯಾರ ಪ್ರಾಣ? ದುಶ್ಯಾಸನನ ಪ್ರಾಣ. ಈ ಇಬ್ಬರ ಪ್ರಾಣ ಪ್ರಚಂಡ. ಕರ್ಣ ಯಾರ ಪ್ರಾಣ? ಕರ್ಣನ ಪ್ರಾಣ. ಕರ್ಣ ಬದುಕಿದ್ದೇ ಸತ್ತದ್ದು ಬಾರಿ ಬಹಳ. ಯಾರ ಪ್ರಾಣ? ಶಕುನಿಯ ಪ್ರಾಣ. ಇಷ್ಟೂ ಜನರ ಪ್ರಾಣಗಳ ಜೊತೆ ಚೆಲ್ಲಾಟ ಆಡಿದವ. ಆದ್ದರಿಂದ ಅಸು ದೇವ, ದೇವ ಅಂದರೆ ಆಡುವುದು, ಅಸು ಅಂದರೆ ಪ್ರಾಣಗಳು. ದುರ್ಯೋಧನನ ತೊಡೆ ಮುರಿದಿದೆ ಅಲ್ವೋ, ತೊಡೆ ಭಿನ್ನ ಆಗಿದೆ ಅಲ್ವೋ,
ಪೃಷ್ಠಭಾಗನೂ ಭಿನ್ನ ಆಗಿದೆ, ತೊಡೆ ಮುರಿದಿದೆ, ನರಿ ನಾಯಿಗಳು ಮಾಂಸ ಎಳೀತಾ ಇದ್ದಾವೆ ತೊಡೆಯಿಂದ. ಓಡಿಸೋಣ ಅಂತಂದರೆ ದುರ್ಯೋಧನೆಗೆ ಸಾಧ್ಯ ಆಗುತ್ತಲ್ಲ. ಪ್ರಾಣಾದರೂ ಹೋಗಬಹುದ ಹೋಗಬಾರ್ದ? ಇಲ್ಲ, ಅಸುದೇವ ದುರ್ಯೋಧನ ಪ್ರಾಣದ ಜೊತೆಗೆ ದೇವರು ಆಡ್ತಾ ಇದ್ದಾನೆ. ಇನ್ನೂ ಸ್ವಲ್ಪ ಪ್ರಾಣ ಇರಲಿ ಇವನ ದೇಹದಲ್ಲಿ, ಯಾಕೆ ಇವನ ಕಣ್ಣೆದುರಿಗೆ ಇವನ ದೇಹದಿಂದ ಇನ್ನೂ ಸ್ವಲ್ಪ ಮಾಂಸಗಳು ಇವನ್ ನೋಡ್ತಾ ಇರುವಂತೇನೆ ನರಿ ನಾಯಿಗಳು ತಿನ್ನಬೇಕು ಅಂತ ದುರ್ಯೋಧನನ ಪ್ರಾಣದ ಜೊತೆ ಆಡ್ತಾ ಇದ್ದಾನೆ ಅಸುದೇವ. ದುಶ್ಯಾಸನ ಇದ್ದಾನೆ, ಅವನ ಬಗ್ಗೆ ಆಚಾರ್ಯ ಮಧ್ವರಿಗೆ ಯಾವ ರೀತಿ ಹೇಳಿದ್ರು ಸಾಲದು ಸಾಲದು ಸಾಲದು. ವಿದಾರ್ಯ ವಕ್ಷ ಅಪಿಬತ್ ರಕ್ತ ರಕ್ತಂ ವಿದಾರ್ಯ ವಕ್ಷ ವಿಕೋಶಂ ಆಕಾಶಂ ವಿಧಾಯ. ತನ್ನ ಒರೆಯಿಂದ ಕತ್ತಿ ತೆಗೆದಂತೆ ಭೀಮಸೇನ, ಕತ್ತಿ ತೆಗೆದು ದುಶ್ಯಾಸನ ಸಿಕ್ಕಿದ, ಸಿಕ್ಕಿದ ಕೂಡಲೇ ಕೆಳಗೆ ಹಾಕಿದ ಅವನ ದುಶ್ಯಾಸನ ಹಾಕಿ ಅವನ ಎದೆಯಲ್ಲಿ ಕೂತ, ಎದೆಯಲ್ಲಿ ಕೂತು ಹೊಟ್ಟೆಯನ್ನು ಬಗೆದ. ಯಾವುದರಿಂದ? ತನ್ನಲ್ಲಿರ್ತಕ್ಕಂಥ ಕತ್ತಿಯಿಂದ ಹೊಟ್ಟೆಯನ್ನು ಬಗೆದ. ಬಗದಾಗ ಏನಾಯಿತು? ಸುತ್ತಮುತ್ತ ಇದ್ದಂಥ ರಕ್ತ ಎಲ್ಲ ಅಲ್ಲಿ ಶೇಖರಣೆ ಆಯಿತು, ಒಂದು ಹೊಂಡದಂತೆ ಆಯಿತು, ರಕ್ತ ಎಲ್ಲ ಶೇಖರಣೆ ಆಯಿತು. ರಕ್ತವನ್ನು ತೆಗೆದ, ಕುಡದಂತೆ ಮಾಡಿದ, ದಂತಾಂತರನ್ನ ನ ಪ್ರಾಪ, ಹಲ್ಲಿನ ಒಳಗೆ ರಕ್ತ ಹೋಗಲಿಲ್ಲ. ಯಾಕೆ? ರಕ್ತಂ ಹ್ಯಪೇಯಂ ಪುರುಷಸ್ಯ ಜಾನತಃ, ಮನುಷ್ಯರ ರಕ್ತ ಕುಡಿಲಿಕ್ಕೆ ಯೋಗ್ಯ ಅಲ್ಲ, ಕುಡಿದವರು ರಾಕ್ಷಸರು. ಆದ್ರಿಂದ ರಕ್ತವನ್ನು ಹೇಗೆ ಮಾಡಿದ? ಎದುರಿಗಿದ್ದವರಿಗೆ, ದುಷ್ಟರಿಗೆ, ವಿರೋಧದವರಿಗೆಲ್ಲ ಇದು ಭಯ ಹುಟ್ಟಿಸೋಕ್ಕೋಸ್ಕರ ಕುಡದಂತೆ ಮಾಡಿದ. ದುಶ್ಯಾಸನನ ಪ್ರಾಣ ಇನ್ನೂ ಹೋಗಲಿಲ್ಲ. ಯದ್ಯಪಿ ಹೊಟ್ಟೆಯಲ್ಲಿ ಯಾವ ರೀತಿ ಹೊಂಡ ಮಾಡಿದ್ದಾನೆ ಗೊತ್ತಾ? ನಿಮಗೆ ಸುಲಭದಲ್ಲಿ ಅರ್ಥ ಆಗಬೇಕಾ? ಮಾವಿನ ಹಣ್ಣು ತಿಂದು ಗೊತ್ತಾ? ಓ, ತುಂಬ ತಿಂದಿದ್ದೇವೆ ಅಂದರು. ಹೇಗೆ ತಿಂದಿದ್ದೇರೆ ಅಂತಂದರೆ ಊರಿನವ್ರಿಗೂ ಗೊತ್ತಾಗುವಂತೆ ತಿಂದಿದ್ದೇವೆ. ಅಲ್ಲೇ ಸಮಸ್ಯೆ ಬಂದದ್ದು. ಊರಿನವ್ರು ಗೊತ್ತಾಗುತ್ತೆ ಅಂತಂದರೆ ಇಲ್ಲಿ ಒಂದಷ್ಟು ಹರಿದುಕೊಂಡು ಇಡೀ ಕೈಗೆ ಎಲ್ಲ ಮಾಡಿಕೊಂಡು, ಇದು ನಾವು ಮಾವಿನ ಹಣ್ಣು ತಿನ್ನತಕ್ಕಂಥ ಕ್ರಮ. ಆಮೇಲೆ ಯಾರೋ ಒಬ್ಬನನ್ನು ಕರೆದು ಗೊರಟು ಬಿಸಾಡೋದು, ಇದೆಲ್ಲ ನಮ್ಮಲ್ಲೇ ಬಂದು. ಹೇಗೆ ತಿನ್ನಬೇಕು ಗೊತ್ತಾ? ಮಾವಿನ ಹಣ್ಣು ತಿನ್ನುವ ಕ್ರಮ ಹೇಗೆ ಗೊತ್ತಾ? ಒಳ್ಳೆ ಮಾವಿನ ಹಣ್ಣು ಸಿಕ್ಕಿತಲ್ಲ, ಆ ಬದಿಯಿಂದ ಈ ಬದಿಯಿಂದ ಎರಡು ಕೆತ್ತೆ ತೆಗೀರಿ. ಅದನ್ನು ನಮ್ಮ ತುಳಿನಲ್ಲಿ ಕೆತ್ತೆ ಅಂತ ಹೇಳಿ, ನಿಮ್ಮ ಭಾಷೆಯಲ್ಲಿ ಏನು ಕೆತ್ತುತ್ತೀರೋ ಗೊತ್ತಿಲ್ಲ. ಆ ಬದಿಯಲ್ಲಿ ಒಂದು, ಈ ಬದಿಯಲ್ಲಿ ಒಂದು, ಎರಡು ಕೆತ್ತೆ ತೆಗೀರಿ. ಕೆತ್ತೆ ತೆಗೆದು ಕೆತ್ತೆಯ ಭಾಗವನ್ನು ಕೈಯಲ್ಲಿ ಹಿಡ್ಕೊಳ್ಳೋಣ. ಹಿಡ್ಕೊಂಡು ಒಂದು ಚಮಚ ಸ್ಪೂನ್, ಇನ್ನು ಚಮಚ ಅಂತ ಹೇಳಿಬಿಟ್ರೆ ನೀವು ಎಣಿಸೋ ಸ್ವಾಮಿಗಳು ಯಾರಿಗೋ ಚಮಚ ಹಾಕ್ತಾ ಇದ್ದಾರೆ ಕಾಣುತ್ತೆ ಅಂತ, ಅದಕ್ಕೆ ಸ್ಪೂನ್ ಒಂದು ಚಮಚ ತಗೊಳ್ಳೋಣ. ಚಮಚ ತಗೊಂಡು ಚೆನ್ನಾಗಿ ಒಳಬದಿಯಲ್ಲಿ ಕೆರೆಯೋಣ, ಚೆನ್ನಾಗಿ ಮೇಲೆ ಬರುತ್ತೆ, ಅದನ್ನು ಬಾಯಿಯೊಳಗೆ ಹಾಕೋಣ. ಎಡಕೈಯಲ್ಲಿ ಹಣ್ಣು ಮುಟ್ಟಿದಂತೇನೂ ಆಗಲಿಲ್ಲ, ತಿನ್ನುವ ಭಾಗವನ್ನು ಎಡಕೈಯಲ್ಲಿ ಮುಟ್ಟಿದಂತೇನೂ ಆಗಲಿಲ್ಲ. ಯಾಕೆ? ಸಿಪ್ಪೆ ನಮ್ಗೆ ಕೈಗೆ ಹಾಕೋದು ಸಿಪ್ಪೆ, ಯಾವುದು ಕೈಗೆ ತಾಗುತ್ತೋ ಅದು ಬಿಸಾಡುವುದು, ಯಾವುದು ಕೈಗೆ ತಾಗಿಲ್ಲೋ ಅದನ್ನು ತಿನ್ನುವುದು ಅಲ್ವೋ. ಹಾಗೆ ಆ ಯಾವುದರಲ್ಲಿ, ಚಮಚದಲ್ಲಿ ಒಂದು ಸುತ್ತು ತೆಗೆದ್ರೆ ಚೆನ್ನಾಗಿ ಬರುತ್ತೆ, ಅದನ್ನು ಮತ್ತೆ ತಿನ್ನೋಣ. ಆ ಜೇಬದಿ ಕೆತ್ತ ಆಯಿತು, ಈ ಜೇಬದಿ ಕೆತ್ತಾಯಿತು. ಇನ್ನು ಕೂಗುವವರು ಕೆಲವು ಮಕ್ಕಳು ಇರ್ತವೆ, ಅವುಗಳಿಗೆ ಗೊರಟು ಕೊಟ್ಟರು. ಭೀಮಸೇನ ದುಶ್ಯಾಸನನ ಎದೆಯನ್ನು ಬಗದ ಕ್ರಮ ಹೀಗೆ ಅಂತ ಆಚಾರ್ಯ ಮಧ್ವರು ಅಂತಾರೆ. ಕೈಯಲ್ಲಿ ಕಡಗ ಹಿಡ್ಕೊಂಡ, ಅವನ ಹೊಟ್ಟೆಗೆ ಹೀಗೆ ಮಾಡಿದ, ಮಾಧ್ಯದಲ್ಲಿ ಮಾಂಸ ಎದ್ದುಕೊಂಡು ಬಂತು, ಹೊಂಡಾಯಿತು, ಸುತ್ತಮುತ್ತ ರಕ್ತ ಸೇರಿತು, ಕೊಡದ ಭೀಮಸೇನ ಅಂತ. ನಾನು ಆದರೂ ಕೂಡ ದುಶ್ಯಾಸನನ ಪ್ರಾಣ ಹೋಗಿಲ್ಲ, ಕುಣದ ಭೀಮಸೇನ. ಪುನಃ ಗೌರಿತಿ ಗೌರಿತಿ ಭೀಮಸೇನ ಕುಣಿತಾ ಇದ್ದಾನೆ, ಹುಲಿ ಕುಣಿತಾ ಇದ್ದಾನೆ ಭೀಮಸೇನ. ಯಾಕೆ? ಆ ದಿವಸ ದುಶ್ಯಾಸನ ಹುಲಿ ಕುಣಿದಿದ್ದ. ಇವರು ಗೋವುಗಳು ಅಂತ ಹೇಳಿ ದುಶ್ಯಾಸನ, ಪಾಂಡವರು ಕಾಡಿಗೆ ಹೋಗುವಾಗ ದುಶ್ಯಾಸನ ಹುಲಿ ಕುಣಿದಿದ್ದ. ಅತ್ಯುತ್ಕಟವಾದ ಪುಣ್ಯ ಪಾಪಗಳಿಂದ ಇದೇ ಜನ್ಮದಲ್ಲಿ ಫಲ. ಅತ್ಯುತ್ಕಟವಾದ ಪಾಪ ಮಾಡಿದ್ದ ದುಶ್ಯಾಸನ, ಆದ್ರಿಂದ ಅವನ ಇದೇ ಜನ್ಮವನ್ನು ಕಣ್ಣೆದುರಿಗೇನೆ ಭೀಮಸೇನ ಹುಲಿ ಕುಣಿದ. ಹುಲಿ ಕುಣಿದೆಲ್ಲ ಆಯಿತು ಅಂತಾದ ಮೇಲೆ ಕೃಷ್ಣ ದುಶ್ಯಾಸನನ ಪ್ರಾಣವನ್ನು ಹೀರಿದ. ಅಸುದೇವ ದುಶ್ಯಾಸನನ ಪ್ರಾಣದ ಜೊತೆಗೆ ಆಟ ಆಡಿದ, ಕರ್ಣನ ಪ್ರಾಣದ ಜೊತೆಗೆ ಆಟ ಆಡಿದ ಕೃಷ್ಣ. ಕರ್ಣನಿಗೆ ಏನೂ ಆಗಿರಲಿಲ್ಲ, ಕವಚ ಎಲ್ಲ ಗಟ್ಟಿ, ಎಲ್ಲ ಚೆನ್ನಾಗಿ ಕವಚ ದಾನ ಮಾಡಿದ್ದ, ಅಂತೂ ಚೆನ್ನ ಬೇರೆ ಕವಚ ಕಟ್ಟಿಕೊಂಡು ಬಂದಿದ್ದ, ಕರ್ಣ ಚೆನ್ನಾಗಿ ಇದ್ದ, ಆದರೂ ಮುಖ ಕೆಳ ಹಾಕ್ಕೊಂಡಿದ್ದ. ದೊಡ್ಡವರಿಗೆ ಸಾವು ಅಂತಂದರೆ ಶ್ವಾಸ ಹೋಗಬೇಕಾಗಿಲ್ಲ, ಮತ್ತೆ ಅಪಮಾನ ಆದರೆ ಸಾಕಂತ, ಇದೇ ದೊಡ್ಡವರಿಗೆ ಸಾವು ಅಂತೆ. ಕರ್ಣ ಭಾರಿ ದೊಡ್ಡವ, ಅವನು ಏನು ರಥ ಭೂಮಿ ನುಂಗುತ್ತಾ ಉಂಟು. ಕೃಷ್ಣ ಅದೇ ಸಂದರ್ಭದಲ್ಲಿ ಕರ್ಣನನ್ನು ತರಾಟೆಗೆ ತೆಕೊಂಡ, ಇದು ಕರ್ಣನ ಸಾವು. ಪ್ರಾಣ ಹೋಗಿಲ್ಲ, ಕಿವಿ ಚೆನ್ನಾಗಿ ಕೇಳಿಸ್ತಾ ಉಂಟು. ಕೃಷ್ಣ ಕರ್ಣನನ್ನು ತರಾಟೆಗೆ ತೆಕೊಂಡ. ಈಗ ನಿನಗೆ ಅವಕಾಶ ಕೊಡಬೇಕಾ? ಆವಾಗ ಅವಕಾಶ ಕೊಡ್ಲಿಕ್ಕೆ ಆಗ್ಲಿಲ್ವೋ ನಿನಗೆ? ಪಗಡೆಯ ಸಂದರ್ಭದಲ್ಲಿ ಅವಕಾಶ ಕೊಡ್ಲಿಕ್ಕೆ ಆಗ್ಲಿಲ್ವೋ? ಈಗ ನಿನಗೆ ರಥ ಎತ್ತ ಚಕ್ರ ಎತ್ತಲಿಕ್ಕೆ ಅವಕಾಶ ಬೇಕು ಅಂತ ಕೃಷ್ಣ ಕೇಳಿದ. ಸರ್ಪಾಸ್ತ್ರ ಬಿಟ್ಟ, ಅರ್ಜುನನ ಕಿರೀಟ ಹೋಯ್ತು,
ಏನೂ ಸುಡಲಿಲ್ಲ. ಇದೆಲ್ಲ ಒಂದೊಂದು ಹೆಜ್ಜೆಯಲ್ಲಿ ಕೂಡ ಕರ್ಣನಿಗೆ ಅಪಮಾನ ಅಪಮಾನ, ಒಳಗಿನಿಂದ ಪ್ರಾಣ ಉಂಟು. ಅಸುದೇವ ಕರ್ಣನ ಪ್ರಾಣನ ಜೊತೆಗೆ ಆಟ ಆಡಿದವ. ಮೂವರು ಸಾಕು ಶಕುನಿ, ಮತ್ತೆ ಮೂವರು ಹೇಳಿದಂತೆ ಯದ್ಯಪಿ ದುಷ್ಟ ಚತುಷ್ಟಯ ಅಂತ ಇರುವುದು ನಮ್ಮಲ್ಲಿ, ಶಕುನಿದು ಬಾಲಂಗೋಚ ಅಷ್ಟೇ ಮತ್ತೇನಿದೆ. ಆದರೆ ಅಸುದೇವ ಅಲ್ವೋ ಕೃಷ್ಣನ ಹೆಸರು. ಯಾಕೆ ಈ ಪ್ರಾಣಗಳ ಜೊತೆ ಯಾಕೆ ಕೃಷ್ಣ ಚೆಲ್ಲಾಟ ಮಾಡಿದ? ವಾ ಅಂದ್ರು ಮೊದಲು. ವಾ ಅಂದ್ರೆ ತಿಳುವಳಿಕೆ, ವಾ ಅಂದ್ರೆ ಜ್ಞಾನ. ಸಮಾಜಕ್ಕೆ ಅನ್ಯಾಯ ಮಾಡಿದ ವ್ಯಕ್ತಿಗಳಿಗೆ ಕೊನೆಯಲ್ಲಿ ಏನು ಗತಿ ಬರುತ್ತೆ ಎಂಬ ಜ್ಞಾನವನ್ನು ಸಮಾಜಕ್ಕೆ ಕೊಡುವುದಕ್ಕೋಸ್ಕರ ದುರ್ಯೋಧನಾದಿಗಳ ಪ್ರಾಣದ ಜೊತೆ ಆಡಿದ. ವಾರ್ಥಂ, ವಾ ಶಬ್ದಕ್ಕೆ ತಿಳುವಳಿಕೆ ಅಂತ ಅರ್ಥ. ಅಲ್ಲೋ ಬಹಳ ಆಶ್ಚರ್ಯವಾದ ಏನಾದರೂ ಜ್ಞಾನ ಬಂದರೆ ವಾ ಅಂತ ಮತ್ತೆಂತದ್ದು ನಾವು ನಮ್ಮ ಬಾಯಿಂದ ವಾ ಅಂತ ಬರುದು. ಏನೋ ಬಹಳ ಆಶ್ಚರ್ಯ, ಆಶ್ಚರ್ಯದ ತಿಳುವಳಿಕೆ ನನಗೀಗ ಬಂತು ಎನ್ನುವುದು ದಾಟಿತಾನೆ. ಆದರೆ ವಾರ್ಥಂ, ಸಮಾಜಕ್ಕೆ ತಿಳುವಳಿಕೆ ಕೊಡುವುದಕ್ಕೋಸ್ಕರ ಅಸು ದುರ್ಯೋಧನಾದಿಗಳ ಪ್ರಾಣದ ಜೊತೆ ದೇವ ಆಡುವವನು ವಾಸುದೇವ. ನಮಗೆ ಎರಡೂ ಬೇಕು ಈ ದಿವಸ ಭಗವಂತ. ಏನು ಅಕ್ಕಪಕ್ಕದ ಮನೆಯಲ್ಲಿ ಕಟ್ಟಿಕೊಂಡು ಅವರು ಬಂದದ್ದೇ ಮನೆ ಕಟ್ಟಿ ನಮಗೆ ಉಪದ್ರ ಕೊಡ್ಲಿಕ್ಕೆ ಅಂತ. ನೆರೆ ಕಿರಿ ನೆರೆ ಕರೆ ಅಂತ ಯಾವಾಗ ನೋಡಿದ್ರು ಕಿರಿ ಕಿರಿ, ಆದ್ರಿಂದ ಅವರಿಗೆ ನೆರೆ ಕರೆಯವರು ಅಂತ ಹೆಸರಲ್ವ. ಯಾವಾಗಲೂ ಉಪಟಳ ಉಪಟಳ ಉಪಟಳ. ಏನ್ ಮಾಡ್ಬೇಕು, ಅವರನ್ನು ಎದುರಿಸಲಿಕ್ಕೆ ನಮಗೆ ತಾಕತ್ತಿಲ್ಲ. ಹೌದಾ? ವಾಸುದೇವ ಅಸುದೇವ ದುಷ್ಟರು ಅಂತ ನಮಗೆ ಖಾತ್ರಿ ಆದ್ರೆ ನಮ್ಮ ಮನೆಯ ಪಕ್ಕದಲ್ಲಿ ಬಂದು ಮನೆ ಕಟ್ಟಿಕೊಂಡು ನಮ್ಮ ಸಾಧನ ಅನುಷ್ಠಾನಕ್ಕೆ ತೊಂದರೆ ಮಾಡುವವರು ಅಂತಾದ್ರೆ, ಎಷ್ಟೋ ಸಂದರ್ಭ ನಮ್ಮ ಒಡ ಹುಟ್ಟಿದವರು ಇರ್ತಾರೆ ನಮಗೆ ತೊಂದರೆ ಮಾಡೋರು ಇರ್ತಾರೆ. ಆವಾಗ ಒಡ ಹುಟ್ಟಿದವು ಏನು ಇರ್ತಾ ಕಾಷ್ಟಂಚ ಕಾಷ್ಟಂಚ, ಅದೊಂದು ಕಟ್ಟಿಗೆ ಇದೊಂದು ಕಟ್ಟಿಗೆ ಅಂತ ಚಿಂತನೆ ಮಾಡೋದು, ನಾಳೆ ಈ ಕಟ್ಟಿಗಳು ಬೇರಾಗ್ತವೆ ಅಂತ ಅನುಸಂಧಾನ ಮಾಡೋದು, ವಾಸುದೇವ ಅಂತ ಉಪಾಸನೆ ಮಾಡೋದು ದೇವರನ್ನು. ವಾ ಅಸುದೇವ, ಹೇ ವಾಸುದೇವ ಅಲ್ವೋ ಈ. ಆದ್ರಿಂದಲೇ ಈ ವೇದ ಈ ಶ್ರುತಿ ದೇವರನ್ನು ವಾಸುದೇವ ಎನ್ನುವ ಶಬ್ದನ ಅದಕ್ಕೋಸ್ಕರ ಉಪಾಸನೆ ಮಾಡಿದ್ದು. ಸಾತ್ವಿಕ ಜೀವರುಗಳ ಜೊತೆಗೆ ದುರ್ಯೋಧನ ದುಶ್ಯಾಸನರಂತೆ ಎರಡು ಪ್ರಕೃತಿಗಳು ಸೇರಿಕೊಂಡಿದ್ದಾವೆ. ಈ ಜೀವ ನೆಮ್ಮದಿಯಲ್ಲಿ ಇರಲಿಕ್ಕೆ ಬಿಡೋಲ್ಲ, ಈ ಎರಡು ಪ್ರಕೃತಿಗಳು ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ವೇದ ನಮ್ಮ ಬಗ್ಗೆ ದೇವರನ್ನು ಹೇಳ್ತಾ ಉಂಟು, ವಾಸುದೇವ. ವಾ ಇವನಿಗೆ ಒಳ್ಳೆಯ ತಿಳು, ಇವನಿಗೆ ಸಾತ್ವಿಕ ಜೀವನಿಗೆ ಅವನ ತಿಳುವಳಿಕೆ ಅವನಿಗೆ ಬರುವುದಕ್ಕೋಸ್ಕರ, ತಾನು ಯಾರು ಎನ್ನತಕ್ಕಂತಹ ತಿಳುವಳಿಕೆ ಬರುವುದಕ್ಕೋಸ್ಕರ, ತನ್ನ ಆನಂದ ಎಷ್ಟು ಅಂತ ತನಗೆ ತಿಳುವಳಿಕೆ ಬರುವುದಕ್ಕೋಸ್ಕರ ಅಸುಭಿ, ಆ ಎರಡು ಪ್ರಾಣಗಳಿದ್ದಾವಲ್ವ, ಆ ಎರಡು ಪ್ರಕೃತಿಗಳಿದ್ದಾವಲ್ವ, ಒಂದು ರಾಜಸ ಒಂದು ತಾಮಸ ಅಂತ ಎರಡು ಪ್ರಕೃತಿಗಳಿದ್ದಾವಲ್ವ, ಆ ಪ್ರಕೃತಿಗಳ ಜೊತೆ ಆಟ ಆಡು. ಹೇಗೆ ಪ್ರಾಣ ಹೋಯಿತು ಇಲ್ಲ ಇಲ್ಲ ಹೋಯಿತು ಆ ರೀತಿಯಲ್ಲಿ, ಆವಾಗ ಏನಾಗಬೇಕು, ಅವುಗಳೇ ಬೇಡಪ್ಪ ಇವರ ಸಹವಾಸ ಅಂತ ಬಿಟ್ಟು ಹೋಗಬೇಕು ಆ ರೀತಿಯಲ್ಲಿ ವಾಸುದೇವ. ಅದಕ್ಕೇನು ಓಂ ನಮೋ ಭಗವತೇ ವಾಸುದೇವಾಯ, ಓಂ ವಿಶ್ವಾಯ ನಮಃ, ವಿಷ್ಣವೇ ನಮಃ ಅಂತ ಆರಂಭ ಆಗುವುದೇ ವಾಸುದೇವನ ಹೆಸರಿನಿಂದಲೇ ಆರಂಭ ಆಗುವುದು. ಭೀಷ್ಮಾಚಾರ್ಯರ ಬಾಯಿಯಿಂದ ವಿಷ್ಣು ಸಹಸ್ರನಾಮ ಯಾಕೆ ಒದ್ದಾಡ್ತಾ ಇದ್ದಾರೆ ಭೀಷ್ಮಾಚಾರ್ಯರು? ಶರಮಂಚದಲ್ಲಿ ಮಲಗಿದ್ದಾರೆ. ಎಂಟು ಜನ ಸತ್ ಾಗ ಆ ದುಃಖವನ್ನು ಒಟ್ಟು ಸೇರಿಸಿದ್ರೆ ಎಷ್ಟು ದುಃಖ ಆಗುತ್ತೋ ಅಷ್ಟು ದುಃಖವನ್ನು ಒಬ್ರು ಅನುಭವಿಸ್ತಾ ಇದ್ದಾರೆ. ಸಾಯುವಾಗ ದುಃಖ ಆಗೋದು ಸಹಜ ಅಲ್ವೋ? ನಂಗೊತ್ತಿಲ್ಲ, ನಾನು ಸತ್ತು ನೋಡಿಲ್ಲ. ಸಾಯುವಾಗ ದುಃಖ ಅಂತೂ ಖಂಡಿತ ಆಗುತ್ತೆ ಅಂತಾರೆ ಶಾಸ್ತ್ರಕಾರರು. ಎಂಟು ಒಂದು ದುಃಖವನ್ನೇ ತಡ್ಕೊಳ್ಲಿಕ್ಕೆ ಆಗುವುದಿಲ್ಲ ಅಂತಾರೆ. ಹುಟ್ಟು ಸಾವು ಎರಡೂ ದುಃಖವುಳ್ಳದ್ದೇ, ಒಂದೊಂದನ್ನೂ ಕೂಡ ತಡ್ಕೊಳ್ಲಿಕ್ಕೆ ಸಾಧ್ಯ ಆಗುದು. ಅಂಥದ್ದು ಎಂಟು ಬಂದರೆ ತಡ್ಕೊಳ್ಲಿಕ್ಕೆ ಸಾಧ್ಯ ಉಂಟು. ಭೀಷ್ಮಾಚಾರ್ಯರಂತಾರೆ, ವಾಸುದೇವ ನನಗೆ ಏನು ದುಃಖ ಬಂತಾ ಉಂಟೋ ಆ ದುಃಖದ ಅಭಿಮಾನಿ ಯಾವ ದೈವವೋ ಅದಕ್ಕೆ ಅದರ ಹಸುವಿನ ಜೊತೆ ದೇವ ಆಟಾಡ್ತಾ ಇರಪ್ಪ, ಆವಾಗ ನನ್ನನ್ನು ಬಿಟ್ಟು ಹೋಗುತ್ತೆ ಅಂದರೆ ನನಗೆ ದುಃಖದಿಂದ ಬಿಡುಗಡೆ ಆಗುತ್ತೆ. ಹಾಗಾದರೆ ನಾವು ಈಗ ಅನುಭವಿಸುವ ದುಃಖದಿಂದ ನಮಗೆ ಬಿಡುಗಡೆ ಆಗಬೇಕಾದರೆ ಯಾರಿಂದ ದುಃಖ ಅಂತ ಕೆಲವು ಸಲ ಗೊತ್ತಾಗೋಲ್ಲ, ದುಃಖ ಅಂತೂ ಬಂದಿರುತ್ತೆ. ನಮ್ಮದೇ ಜನ್ಮಾಂತರದ ಪ್ರಾರಬ್ಧದಿಂದ ನಮಗೆ ದುಃಖ ಬಂದಿರುತ್ತೆ ಅಲ್ವೋ? ನಮ್ಮ ಪಾಡಿಗೆ ಕೂತಿರ್ತೇವೆ, ಏನು ಮಾನಸಿಕವಾಗಿ ನಿಮ್ಮದೇ ದಾಟಿ ಹೇಳೋದಾದರೆ ಟೆನ್ಷನ್ ಅಂತ ಬಿಡ್ತೇವೆ. ಯದ್ಯಪಿ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ ನಮ್ಮ ಜೊತೆ, ಆದರೂ ಮನಸ್ಸಿಗೆ ಏನು ನೆಮ್ಮದಿಯೇ ಇಲ್ಲ ಅಲ್ವೋ? ಏನು ಕಾರಣ ಇಂಥ ನೆಮ್ಮದಿ ಇಲ್ಲದಕ್ಕೆ? ಏನು ಕಾರಣ? ನಮ್ಮ ಜನ್ಮಾಂತರದ ಯಾವುದೋ ಒಂದು ಕರ್ಮ ಕಾರಣ ಅಲ್ವೋ? ಆ ಕರ್ಮಕ್ಕೆ ಒಂದು ದೈವ ಉಂಟು. ಆ ಕೆಟ್ಟ ಕರ್ಮ ಏನೋ ಉಂಟಲ್ಲ, ಕೆಟ್ಟ ಕರ್ಮಕ್ಕೊಬ್ಬ ದೈ ಅಸುರ ಇದ್ದಾನೆ.
ನಾವು ದೇವರತ್ತೇನು ಬೇಡೋದು? ವಾಸುದೇವ, ನಿನ್ನ ತಿಳುವಳಿಕೆ ಬರುವುದಕ್ಕೋಸ್ಕರ ಆ ಎನ್ನ ಕೆಟ್ಟ ಕರ್ಮದ ಅಭಿಮಾನಿ ಒಬ್ಬ ಅಸುರ ಇದ್ದಾನಲ್ಲ, ಆ ಅಸುರನ ಪ್ರಾಣದ ಜೊತೆ ಆಟ ಆಡು. ಫಲಿತಾಂಶ ಅಸುರನ ಉಪಟಳ, ಆ ಕರ್ಮದ ಒತ್ತಡ ಕಮ್ಮಿ ಆಗುತ್ತೆ. ಕರ್ಮ ನಮಗೇನು ದುಃಖ ಉಣ್ಣಿಸುತ್ತಲ್ಲ, ದುಃಖದ ಒತ್ತಡ ಕಮ್ಮಿ ಆಗುತ್ತೆ. ಕಣ್ಣಿಗೆ ಬರತಕ್ಕಂಥ ಹೊಡೆತ ಕಣ್ಣಿನ ಬದಿಗೆ ಬರುತ್ತೆ. ಅದಕ್ಕೋಸ್ಕರ ಆ ಧಾಟಿಯಲ್ಲೇ ಭೀಷ್ಮಾಚಾರ್ಯರು ವಾಸುದೇವಾಯ ನಮಃ, ಆ ದೃಷ್ಟಿಯಿಂದಲೇ ಧ್ರುವನಿಗೆ ನಾರದರು ಕೊಟ್ಟ ಉಪದೇಶ ವಾಸುದೇವಾಯ ನಮಃ. ನಿನಗೆ ದುಃಖ ಅಲ್ವೋ, ಅಪ್ಪನ ತೊಡೆ ಇರಲಿಕ್ಕೆ ಆಗಲಿಲ್ಲ ಅಂತ ದುಃಖ ಅಲ್ವೋ, ಅಮ್ಮ ಕೆಳಗೆ ದಬ್ಬಿದ್ದಳು ಅಂತ ದುಃಖ ಅಲ್ವೋ, ಏನೋ ನಿನ್ನದು ಜನ್ಮಾಂತರದ ಕರ್ಮ ಇದಕ್ಕೆ ಕಾರಣ. ಆ ಕರ್ಮವನ್ನು ಯಾರೋ ಅಸುರ ಮಾಡಿಸಿದ್ದಾನೆ, ಕೆಟ್ಟ ಕರ್ಮವನ್ನು ಯಾರೋ ಅಸುರ ಮಾಡಿಸಿದ್ದಾನೆ. ಆ ಅಸುರನ್ನ ಪ್ರಾಣದ ಜೊತೆ ದೇವರು ಆಟ ಆಡ್ತಾ ಇರಲಿ, ನಿನಗೆ ಕ್ಷೇಮ. ಅದಕ್ಕೋಸ್ಕರ ವಾಸುದೇವ ಅಜಿತ ಪರಮ ಪರಮೇಶಾನ ವಾಸುದೇವ ವೈಕುಂಠ ನಾರಾಯಣ ಋಷಿಕೇಶ ಅಂತ ಇನ್ನೂ ಮೂರು ಶಬ್ದಗಳು ಇದ್ದಾವೆ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ 6 ಗಂಟೆಗೆ ಪುನಃ ಸೇರೋಣ. ಇಲ್ಲಿವರೆಗೆ ಶ್ರೀಮದ್ ಭಾಗವತ ಪ್ರವಚನದ ಮೂಲಕ ನಮ್ಮನ್ನು ಅನುಗ್ರಹಿಸಿರುವಂತಹ ಪರಮ ಪೂಜ್ಯ ಶ್ರೀಪಾದರಿಗೆ ಪರ್ಯಾಯ ಮಠದ ಪರವಾಗಿ ಸಾಷ್ಟಾಂಗ ಪ್ರಣಾಪೂರ್ವಕ ಧನ್ಯವಾದ ಹೇಳುತ್ತಾ, ಶ್ರೋತೃಂದಕ್ಕೂ ಧನ್ಯವಾದ ಹೇಳುತ್ತಾ, ಇವತ್ತಿನ ಧಾರ್ಮಿಕ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ಹೇಳುತ್ತೇವೆ. ಶ್ರೀಕೃಷ್ಣ ಅರ್ಪಣಾ ವಸ್ತು.